Hello everyone, welcome to LMS, that is Learning Management System, from Department of Collegiate and Technical Education, Government of Karnataka. I am Mustaq Kunnoor, a lecturer from Government Polytechnic Mundgod, Uttar Kannada district. Dear students, today I will discuss with you the fourth semester subject, that is Digital Communication and Networking Lab. In particular, I will discuss the experiment number 16 from part B, that is Setup Internet Using Modem, PSTN Line or WLL or Broadband and Internet Account Share through LAN. Let's begin this content or this experiment with its content. The content is as follows. Dear students, the content has total 7 points. I will explain these points one after another. First one is the aim. Second one is apparatus required. Third one, theoretical background. Fourth one is procedure. Fifth one, conduction of experiment. Conclusion and multiple choice question. Dear students, ille now note bahudu ee experiment alli total 7 points idave. First one yavudandre aim of experiment. Ee experiment aim enanta now first tilkolva. Next, apparatus required. Apparatus required andre ee experiment conduct maadlikke namge yav yav components, yav equipments, yest computers, yav cable bekaagtave anta now ee apparatus required alli noduva. ಅದೇ ರೀತಿ ಥೆರಾಟಿಕಲ್ ಬ್ಯಾಕ್ಗ್ರೌಂಡ್. ಥೆರಾಟಿಕಲ್ ಬ್ಯಾಕ್ಗ್ರೌಂಡ್ ಅಂದ್ರೆ ಯಾವುದೇ ಒಂದು ಪ್ರಾಕ್ಟಿಕಲ್ ಎಕ್ಸ್ಪೆರಿಮೆಂಟ್ ನಾವು ಕಂಡಕ್ಟ್ ಮಾಡೋದಕ್ಕಿಂತ ಮುಂಚೆ ಅದರದ್ದು ಥೆರಾಟಿಕಲ್ ಕಾನ್ಸೆಪ್ಟ್ ಏನಿದೆ ನಾವು ಫಸ್ಟ್ ತಿಳ್ಕೋಬೇಕು. ಇಸ್ಂಟ್ ಇಟ್? ದಟ್ ಮೀನ್ಸ್ ವಿ ಮಸ್ಟ್ ಫಸ್ಟ್ ಅಂಡರ್ಸ್ಟ್ಯಾಂಡ್ ದಿ ಥೆರಾಟಿಕಲ್ ಕಾನ್ಸೆಪ್ಟ್ ಬಿಫೋರ್ ಗೋಯಿಂಗ್ ಇನ್ ಟು ದಿ ಪ್ರಾಕ್ಟಿಕಲ್ ಕಂಡಕ್ಷನ್. ಓಕೆ, ದಟ್ ಈಸ್ ಥೆರಾಟಿಕಲ್ ಬ್ಯಾಕ್ಗ್ರೌಂಡ್. ಇನ್ ಥೆರಾಟಿಕಲ್ ಬ್ಯಾಕ್ಗ್ರೌಂಡ್ ವಿ ವಿಲ್ ಸಿ ಹೌ ಟು ಸೆಟ್ ಅಪ್ ದ ಇಂಟರ್ನೆಟ್ ಯೂಸಿಂಗ್ ಮಾಡಮ್ as well as using wireless router and how we will share that internet with other computers. In order to share the internet, the one or more computer must be connected in the LAN. Okay, once we understood the theoretical concept, then we will move to execute practically this experiment. The next one is procedure. Procedure andre now our experiment na ಸ್ಟೆಪ್ ಬೈ ಸ್ಟೆಪ್ ಯಾವ ತರ ಕಂಡಕ್ಟ್ ಮಾಡ್ತೀವಿ ಅಂತ. ಒಂದ್ಸಲ ನಾ ಥೆರಾಟಿಕಲ್ ಪ್ರೊಸೀಜರ್ ಎಕ್ಸ್ಪ್ಲೈನ್ ಮಾಡಿದ ನಂತರ ಪ್ರಾಕ್ಟಿಕಲ್ ಯಾವ ತರ ಮಾಡೋದು ಅದು ಕೂಡ ನಾನು ಈ ಎಕ್ಸ್ಪೆರಿಮೆಂಟ್ ಅಲ್ಲಿ ತೋರಿಸ್ಕೊಡ್ತೀನಿ. ದೆನ್ ವಿ ವಿಲ್ ಎಂಡ್ ಅಪ್ ವಿತ್ ಕನ್ಕ್ಲೂಷನ್ ಅಂಡ್ ಮಲ್ಟಿಪಲ್ ಚಾಯ್ಸ್ ಕ್ವಶನ್. ಡಿಯರ್ ಸ್ಟೂಡೆಂಟ್ಸ್, ದ ಲಾಸ್ಟ್ ಪಾಯಿಂಟ್ ಈಸ್ ಮಲ್ಟಿಪಲ್ ಚಾಯ್ಸ್ ಕ್ವಶನ್. ಇಲ್ಲಿ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಅಂದ್ರೆ ಈಗ ಒಂದ್ಸಲ ನಾವು ಈ ಥೆರಾಟಿಕಲ್ ಎಕ್ಸ್ಪ್ಲನೇಷನ್ ಮಾಡಿದ ನಂತರ ಅದೇ ರೀತಿ ಪ್ರಾಕ್ಟಿಕಲ್ ಮಾಡಿದ ವಿಡಿಯೋ ನೋಡಿದ ನಂತರ ಟು ಟೆಸ್ಟ್ ಯುವರ್ ನಾಲೆಜ್ ವಿ ಹ್ಯಾವ್ MCQ. ನಮಗೆ MCQ ಇದೆ, ದಟ್ ಈಸ್ ಮಲ್ಟಿಪಲ್ ಚಾಯ್ಸ್ ಕ್ವಶನ್. ಓಕೆ, ಇಟ್ ವಿಲ್ ಹೆಲ್ಪ್ ಯು ಟು ಅಸೆಸ್ ಯುವರ್ ಸೆಲ್ಫ್ ಅಂಡ್ ಇಟ್ ಆಲ್ಸೋ ಹೆಲ್ಪ್ ಯು ಟು ನೋ ದ ಅಮೌಂಟ್ ಆಫ್ ಲರ್ನಿಂಗ್ ಹ್ಯಾಪನ್ ಥ್ರೂ ದಿಸ್ ಸೆಷನ್. ಲೆಟ್ಸ್ ಬಿಗಿನ್ ವಿತ್ ದಿ ಫಸ್ಟ್ ಪಾಯಿಂಟ್, ದಟ್ ಈಸ್ ಏಮ್ ಅಂಡ್ ಅಪರೇಟಸ್ ರಿಕ್ವೈರ್ಡ್. ದ ಏಮ್ ಆಫ್ ಎಕ್ಸ್ಪೆರಿಮೆಂಟ್ ಈಸ್ ಸೆಟ್ ಅಪ್ ಇಂಟರ್ನೆಟ್ ಯೂಸಿಂಗ್ ಮಾಡಮ್ and internet account share using internet through LAN. First one is set up internet using modem. Andre internet now vasadagi yaha tara set up martta idivi, first point. Second one, internet account share internet through LAN. Okay, ig internet account anna share yaha tara martivi now through LAN. Andre one computer li internet connect agirutte, ade internet bere computer ಆರ್ ಅದರ್ ಕಂಪ್ಯೂಟರ್ ಯಾವ ತರ ಯೂಸ್ ಮಾಡಬಹುದು ಅಂತ ನಾವು ಈ ಎಕ್ಸ್ಪೆರಿಮೆಂಟ್ ಅಲ್ಲಿ ನೋಡುವ. ಡಿಯರ್ ಸ್ಟೂಡೆಂಟ್ಸ್, ದ ಅಪರೇಟರ್ಸ್ ರಿಕ್ವೈರ್ಡ್ ಆರ್ ಆಸ್ ಫಾಲೋಸ್. ಓಕೆ, ಫಸ್ಟ್ ಒನ್ ಈಸ್ ಟು ಸೆಟ್ ಅಪ್ ಇಂಟರ್ನೆಟ್ ವಿ ನೀಡ್ ಒನ್ ಪರ್ಸನಲ್ ಕಂಪ್ಯೂಟರ್ ಆರ್ ಒನ್ ಲ್ಯಾಪ್ಟಾಪ್. ಇಫ್ ಯು ಆರ್ ಕನೆಕ್ಟಿಂಗ್ ದ ಲ್ಯಾನ್ ಕನೆಕ್ಷನ್ ಆಫ್ ಯು ಆರ್ ಎಸ್ಟಾಬ್ಲಿಷಿಂಗ್ ದ ಲ್ಯಾನ್ ಕನೆಕ್ಷನ್ ದೆನ್ ವಿ ನೀಡ್ ಮೋರ್ ದ್ಯಾನ್ ಒನ್ ಕಂಪ್ಯೂಟರ್ ಹಿಯರ್. ವಿ ನೀಡ್ 2, 3, 4 ಅಂಡ್ ಸೋ ಆನ್. ಸಿಮಿಲರ್ಲಿ here I am showing the wired connection, hence we also need the crimped RJ45 connector with cat5 cable based on the requirement. I am assuming that computers are connected in the LAN and I am only using one connector here. Similarly, we also need ADSL modem. ADSL means asynchronous digital subscriber line modem. Modem means
modulator and demodulator. One modem is required. Likewise, we also need broadband internet connection. What we need? We also need broadband internet connection, that is one. These are all the components which are required to conduct this experiment. Dear students, based on the LAN connection and the number of computers connected in the LAN, these component quantity varies. Okay, now we'll begin with its introduction. Here we can see that in order to set up the internet connection, there are two parts. We will see that one is installation and second one is the dial-up. Okay, first we will see the installation of ADSL modem. What is ADSL modem? ADSL modem means asymmetric digital subscriber line. This is type of digital subscriber technology. Here we know that there are two types of modems, ADSL modem and DSL modem. ADSL modem means asynchronous digital subscriber line, whereas DSL modem means digital subscriber line. Then what is the difference between ADSL modem and DSL modem? The ADSL modem has different upload and download data speed, whereas DSL modem has same upload and download speed. This is the small difference between ADSL and DSL. And it also enables the data communication technology that enables the faster data transmission over copper telephone line than conventional wideband modem. The ADSL modem helps us to send the data over telephone line. It also enables to make the telephone calls, as well as it helps to get the internet connection. That means now ಇಲ್ಲಿ ಏನ್ ಹೇಳ್ಬೋದು ಅಂದ್ರೆ ADSL modem ಮುಖಾಂತರ ನಾವು ಇಂಟರ್ನೆಟ್ ತಗೋಬಹುದು, ಆ ಮಾಡಮ್ ಮುಖಾಂತರ ನಾವು ಫೋನ್ ಕಾಲ್ ಮಾಡಬಹುದು ಅಂತ ADSL modem ಹೇಳುತ್ತೆ. ADSL modem ಅಂದ್ರೆ ಇದರದ ಅಪ್ಲೋಡಿಂಗ್ ಅಂಡ್ ಡೌನ್ಲೋಡಿಂಗ್ ಎರಡು ಫ್ರೀಕ್ವೆನ್ಸಿ ಆರ್ ಎರಡು ಡಾಟಾ ರೇಟ್ ಡಿಫರೆಂಟ್ ಆಗಿರುತ್ತೆ. ಅದಕ್ಕೆ ಇದಕ್ಕೆ ಏನಂತಾರೆ ಅಂದ್ರೆ ಅಸಿಮೆಟ್ರಿಕ್ ಅಂತಾರೆ, ಅಸಿಮೆಟ್ರಿಕ್ ಡಿಜಿಟಲ್ ಸಬ್ಸ್ಕ್ರೈಬರ್ ಲೈನ್ ಅಂತಾರೆ. ಓಕೆ, ವೇರ್ ಆಸ್ ಡಿಜಿಟಲ್ ಸಬ್ಸ್ಕ್ರೈಬರ್ ಲೈನ್ ಮಾಡಮ್ ಅಲ್ಲಿ ಬೋತ್ ಅಪ್ಲೋಡ್ ಅಂಡ್ ಡೌನ್ಲೋಡ್ ಎರಡು ಫ್ರೀಕ್ವೆನ್ಸಿ ಆರ್ ಎರಡು ಡಾಟಾ ರೇಟ್ ಏನಿರುತ್ತಲ್ಲ ಅದು ಸೇಮ್ ಇರುತ್ತೆ. ಓಕೆ, ನಾವು ಕಮಿಂಗ್ ಟು ದಿ ನೆಕ್ಸ್ಟ್ ಪಾಯಿಂಟ್, ದಟ್ ಈಸ್ ಇನ್ಸ್ಟಾಲೇಷನ್ ಆಫ್ ಡಿಎಸ್ಎಲ್ ಮಾಡಮ್. ಓಕೆ, ಡಿಎಸ್ಎಲ್ ಮಾಡಮ್ ಏನ್ ಮಾಡುತ್ತೆ ಅಂದ್ರೆ ಡಿಎಸ್ಎಲ್ ಫಿಲ್ಟರ್ಸ್ ಅಲೌ ಅ ಸಿಂಗಲ್ ಟೆಲಿಫೋನ್ ಕನೆಕ್ಷನ್ ಟು ಬಿ ಯೂಸ್ ಫಾರ್ ಬೋತ್ ಎಡಿಎಸ್ಎಲ್ ಸರ್ವಿಸಸ್ ಅಂಡ್ ವಾಯ್ಸ್ ಕಾಲ್ ಅಟ್ ಸೇಮ್ ಟೈಮ್. ಓಕೆ, ಎಡಿಎಸ್ಎಲ್ ಮಾಡಮ್ ಏನ್ ಮಾಡುತ್ತೆ ಅಂದ್ರೆ ವಾಯ್ಸ್ ಕಾಲ್ ಅಂಡ್ ಟೆಲಿಫೋನ್ ಲೈನ್ ಸಲುವಾಗಿ ನಾವು ಯೂಸ್ ಮಾಡಬಹುದು. ಓಕೆ, ನಾವು ಕಮಿಂಗ್ ಟು ಡಿಎಸ್ಎಲ್ ಆರ್ ಎಡಿಎಸ್ಎಲ್ ಮಾಡಮ್ ಕನೆಕ್ಷನ್ ನಾವು ಎರಡು ಸ್ಟೆಪ್ ಅಲ್ಲಿ ಡಿವೈಡ್ ಮಾಡ್ತೀವಿ. ದ ಫಸ್ಟ್ ಒನ್ ಈಸ್ ಕನೆಕ್ಟಿಂಗ್ ಡಿಎಸ್ಎಲ್ ಮಾಡಮ್ ಅಂಡ್ ಸೆಕೆಂಡ್ ಒನ್ ಈಸ್ ಸೆಟ್ಟಿಂಗ್ ಅಪ್ ದಿ ಡಿಎಸ್ಎಲ್ ಕನೆಕ್ಷನ್. ಫಸ್ಟ್ ಪಾಯಿಂಟ್ ಈಸ್ ಕನೆಕ್ಟಿಂಗ್ ದ ಡಿಎಸ್ಎಲ್ ಮಾಡಮ್, ಸೆಕೆಂಡ್ ಈಸ್ ಸೆಟ್ಟಿಂಗ್ ಅಪ್ ಆಫ್ ಡಿಎಸ್ಎಲ್ ಕನೆಕ್ಷನ್. ವಿ ವಿಲ್ ಸ್ಟಾರ್ಟ್ ವಿತ್ ಫಸ್ಟ್ ಒನ್, ದಟ್ ಈಸ್ ಇನ್ಸ್ಟಾಲೇಷನ್ ಆಫ್ ಎ ಡಿಎಸ್ಎಲ್ ಆರ್ ಡಿಎಸ್ಎಲ್ ಮಾಡಮ್. ಇನ್ಸ್ಟಾಲೇಷನ್ ಆಫ್ ಎ ಡಿಎಸ್ಎಲ್ ಆರ್ ಡಿಎಸ್ಎಲ್ ಮಾಡಮ್. ಡಿಯರ್ ಸ್ಟೂಡೆಂಟ್ಸ್, ಹೌ ವಿ ಗೆಟ್ ದಿ ಕನೆಕ್ಷನ್? ಕನೆಕ್ಷನ್ ಯೂಶ್ವಲಿ ವಿಲ್ ಗೆಟ್ ಫ್ರಾಮ್ ಟೆಲಿಫೋನ್ ಲೈನ್. ಈಗ ನೋಡಿ, ನಾವು ಮನೆಯಲ್ಲಿ ನೋಡಬಹುದು, ಇಂಟರ್ನೆಟ್ ಕನೆಕ್ಷನ್ ಮಾಡಲಿಕ್ಕೆ ಫಸ್ಟ್ ನಾವು ಏನ್ ಮಾಡ್ತೀವಿ ಅಂದ್ರೆ ಟೆಲಿಫೋನ್ ಲೈನ್ ಮುಖಾಂತರ ಒಂದ್ ವೈರ್ ಬಂದಿರುತ್ತೆ. ಆ ವೈರ್ನ ತಗೊಂಡ್ಬಿಟ್ಟು ನಾವೇನ್ ಮಾಡ್ತೀವಿ, ಮಾಡಮ್ಗೆ ಕನೆಕ್ಷನ್ ಮಾಡ್ತೀವಿ. ಓಕೆ, ಮಾಡಮ್ ಕನೆಕ್ಷನ್ ಮಾಡಿದ ನಂತರ ಆ ಔಟ್ಪುಟ್ ಏನ್ ಬರುತ್ತೆ ಮಾಡಮ್ ಅದು, ಅದನ್ನ ನಾವು ಎಲ್ಲಿಗೆ ಕೊಡ್ತೀವಿ? ದಿಸ್ ಈಸ್ ದಿ ವೈರ್ಲೆಸ್ ರೌಟರ್. ಡಿಯರ್ ಸ್ಟೂಡೆಂಟ್ಸ್, ದಿಸ್ ಈಸ್ ವೈರ್ಲೆಸ್ ರೌಟರ್. ವೈರ್ಲೆಸ್ ರೌಟರ್ ಅಲ್ಲಿ ಬಂದ್ಬಿಟ್ಟು ನಾವು ಇಲ್ಲೇ ಇನ್ಪುಟ್ ಕೊಡ್ತಾ ಇದೀವಿ. ಹಿಯರ್ ಯು ಕ್ಯಾನ್ ಸಿ ದಟ್ ಎಡಿಎಸ್ಎಲ್ ಎಡಿಎಸ್ಎಲ್ ಇನ್ಪುಟ್ ಕನೆಕ್ಷನ್ ನಾವು ಕೊಡ್ತಾ ಇದೀವಿ. ಓಕೆ, ವೈರ್ಲೆಸ್ ರೌಟರ್ ಗೆ ನಾವೇನ್ ಮಾಡಬೇಕು, ವಿ ಹ್ಯಾವ್ ಟು ಪ್ರೊವೈಡ್ ದಿ ಪವರ್ ವಿತ್ ದ ಹೆಲ್ಪ್ ಆಫ್ ಅಡಾಪ್ಟರ್. ಓಕೆ, ಅಡಾಪ್ಟರ್ ಏನ್ ಮಾಡುತ್ತೆ, ಅಡಾಪ್ಟರ್ ಯೂಶ್ವಲಿ ಇಟ್ ಈಸ್ ಕನೆಕ್ಟೆಡ್ ಟು ಒನ್ ಪಿನ್ ಈಸ್ ಕನೆಕ್ಟೆಡ್ ಟು 230 volt, ಅನದರ್ ಪಿನ್ ಈಸ್ ಕನೆಕ್ಟೆಡ್ ಟು ಎಡಿಎಸ್ಎಲ್ ಮಾಡಮ್. ಅಡಾಪ್ಟರ್ ಇಟ್ ವರ್ಕ್ಸ್ ಆಸ್, ಹಿಯರ್ ಇಟ್ ಕನ್ವರ್ಟ್ಸ್ ಎಸಿ ಟು ಡಿಸಿ. ಇಟ್ ಪ್ರೊವೈಡ್ಸ್ ಸಫಿಶಿಯಂಟ್ ಅಂಡ್ ರಿಕ್ವೈರ್ಡ್ ಸ್ಟೇಬಲ್ ರೆಗ್ಯುಲೇಟೆಡ್ ಡಿಸಿ ಪವರ್ ಟು ದಿಸ್ ಎಡಿಎಸ್ಎಲ್ ಮಾಡಮ್. ಒನ್ಸ್ ವಿ ಆಬ್ಟೇನ್ ದಟ್ ಸ್ಟೇಬಲ್ ರೆಗ್ಯುಲೇಟೆಡ್ ಡಿಸಿ ಪವರ್ ಫ್ರಮ್ ಎಡಿಎಸ್ಎಲ್ ಮಾಡಮ್, ದೆನ್ ವಿ ಕ್ಯಾನ್ ಟರ್ನ್ ಇಟ್ ಆನ್. ಇಲ್ಲಿ ನಾವು ಟರ್ನ್ ಆನ್ ಮಾಡಬಹುದು, ಆನ್ ಆಫ್ ಕೂಡ ಮಾಡಬಹುದು ಇದನ್ನ, ಈ ವೈರ್ಲೆಸ್ ರೌಟರ್ ಅನ್ನ. ಓಕೆ ಓಕೆ, ವಾಟ್ ಈಸ್ ದಿಸ್ ರೀಸೆಟ್ ಪಿನ್? ಒನ್ಸ್ ವಿ ಕಾನ್ಫಿಗರ್ ದಿಸ್ ವೈರ್ಲೆಸ್ ರೌಟರ್, ವಿ ಕ್ಯಾನ್ ರೀಸೆಟ್ ದಿಸ್ ಇಫ್ ಯು ವಾಂಟ್ ಟು ಮೇಕ್ ಇಟ್ ಇಫ್ ಯು ವಾಂಟ್ ಟು ರಿಟರ್ನ್ ಇಟ್ ಬ್ಯಾಕ್ ಟು ಫ್ಯಾಕ್ಟರಿ ಸೆಟ್ಟಿಂಗ್.
Okay, now once you configure this wireless router, with the help of this wireless router, the internet can be shared to other computer with the help of these following lines, that is LAN 1, LAN 2, LAN 3 and so on. Okay, and this is one more picture of this wireless router. Now coming to installation of ADSL modem. Dear students, installation of ADSL modem in Windows XP, the steps are as follows. Okay, first one, instruction to connecting DSL modem in XP is as follows. First one is, ensure that you will have all necessary equipment to connect the broadband modem. Andre now en martta idivi, first now broadband modem connect madlikke namma hatra ella sufficient equipment available idave anta now assume martta idivi. Okay, ನಮ್ಮ ಹತ್ರ ಎಲ್ಲಾ ಎಕ್ವಿಪ್ಮೆಂಟ್ ಅವೈಲೇಬಲ್ ಇದಾವ ಅಂತ ನಾವು ಅಸ್ಯೂಮ್ ಮಾಡ್ತಾ ಇದೀವಿ. ಫಸ್ಟ್ ಒನ್, ಓಕೆ, ಇದಕ್ಕೆ ಯಾವ ತರ ಎಕ್ವಿಪ್ಮೆಂಟ್ಸ್ ಬೇಕು? ದಿಸ್ ಇನ್ಕ್ಲೂಡ್ಸ್ ಬ್ರಾಡ್ಬ್ಯಾಂಡ್ ಮಾಡಮ್. ಫಸ್ಟ್ ಒನ್, ವಿ ನೀಡ್ ಬ್ರಾಡ್ಬ್ಯಾಂಡ್ ಮಾಡಮ್, ನಮಗೆ ಬೇಕು. ನೆಕ್ಸ್ಟ್ ವಿ ನೀಡ್ ಸಿ ಡಿ ರಾಮ್ ವಿತ್ ಮ್ಯಾನುವಲ್. ಸಿ ಡಿ ರಾಮ್ ಕೂಡ ಕೊಟ್ಟಿರ್ತಾರೆ. ಈ ಸಿ ಡಿ ರಾಮ್ ಅಂದ್ರೆ ಕಾಂಪ್ಯಾಕ್ಟ್ ಡಿಸ್ಕ್ ರೀಡ್ ಆನ್ಲಿ ಮೆಮರಿ. ಇದರಲ್ಲಿ ಏನಿರುತ್ತಂದ್ರೆ, ನಾವು ಮಾಡಮ್ ಅನ್ನ ಯಾವ ತರ ಸೆಟಪ್ ಮಾಡಬೇಕು, ಏನಾದ್ರು ಇಶ್ಯೂಸ್ ಬಂದ್ರೆ ಯಾವ ತರ ಸಾಲ್ವ್ ಮಾಡಬೇಕು, ಈ ಮ್ಯಾನ್ಯುಲ್ ಅಲ್ಲಿ ಸ್ಟೆಪ್ ಬೈ ಸ್ಟೆಪ್ ವಿತ್ PDF ಫೈಲ್ ಇದರಲ್ಲಿ ಕೊಟ್ಟಿರ್ತಾರೆ. ಅದೇ ರೀತಿ ವಿ ನೀಡ್ ಇಥರ್ನೆಟ್ ಕೇಬಲ್. ಓಕೆ, ವಿ ವಿಲ್ ಸಿ ವೈ ವಿ ನೀಡ್ ಇಥರ್ನೆಟ್ ಕೇಬಲ್. ದೆನ್ ವಿ ಆಲ್ಸೋ ನೀಡ್ ಟೆಲಿಫೋನ್ ಕಾರ್ಡ್. ಟೆಲಿಫೋನ್ ಕಾರ್ಡ್ ಮೀನ್ಸ್ ದ ಕನೆಕ್ಷನ್ ಫ್ರಮ್ ಟೆಲಿಫೋನ್ ಲೈನ್ ಟು ದ ಮಾಡಮ್ ಆಸ್ ವೆಲ್ ಆಸ್ ಫ್ರಮ್ ಮಾಡಮ್ ಟು ದಿ ರೌಟರ್ ಈಸ್ ರಿಕ್ವೈರ್ಡ್. ಹೆನ್ಸ್ ದ ಟೆಲಿಫೋನ್ ಕಾರ್ಡ್ ಈಸ್ ಆಲ್ಸೋ ರಿಕ್ವೈರ್ಡ್. ಓಕೆ, ಇನ್ ದಿಸ್ ಕೇಸ್ ವಿ ಆರ್ ಯೂಸಿಂಗ್ ADSL ಮಾಡಮ್. ಅಂಡ್ ವಿ ಆಲ್ಸೋ ನೀಡ್ ಪವರ್ ಅಡಾಪ್ಟರ್. ಈಗ ನಾ ಹೇಳಿದೆ ಪವರ್ ಅಡಾಪ್ಟರ್ ನಮ್ಗೆ ಯಾಕೆ ಬೇಕಂದ್ರೆ, ಈಗ ವೈರ್ಲೆಸ್ ರೌಟರ್ ನಾವು ಕೊಟ್ಟಿರ್ತೀವಿ, ಮಾಡಮ್ಲಿಂದ ವೈರ್ಲೆಸ್ ರೌಟರ್ಗೆ ಕನೆಕ್ಷನ್ ಮಾಡಿರ್ತೀವಿ ನಾವು. ಓಕೆ, ಫಾರ್ ಬೋತ್ ಮಾಡಮ್ ಅಂಡ್ ವೈರ್ಲೆಸ್ ರೌಟರ್ ವಿ ನೀಡ್ ಪವರ್ ಅಡಾಪ್ಟರ್. ಪವರ್ ಅಡಾಪ್ಟರ್ ಕೆಲಸ ಏನಂದ್ರೆ, ಪವರ್ ಅಡಾಪ್ಟರ್ ಪ್ರೊವೈಡ್ಸ್ ದಿ ಡಿಸಿ ಸ್ಟೇಬಲ್ ರೆಗ್ಯುಲೇಟೆಡ್ ಪವರ್ ಸಪ್ಲೈ. ಓಕೆ, ಟಿಸಿ ಅಂದ್ರೆ ಈ ಪವರ್ ಅಡಾಪ್ಟರ್ ಏನ್ ಮಾಡುತ್ತಂದ್ರೆ, ಎಸಿ ಕರೆಂಟ್ ನಿಂದ ಡಿಸಿಗೆ ಕನ್ವರ್ಟ್ ಮಾಡಿ ನಮಗೆ ಕೊಡುತ್ತೆ. ಅಂದ್ರೆ 230 ವೋಲ್ಟ್ ಎಸಿ ಇದ್ದಿದ್ದನ್ನ ರಿಕ್ವೈರ್ಡ್ 5 ವೋಲ್ಟ್ ಆರ್ 5 ವೋಲ್ಟ್ ಪ್ಲಸ್ ಡಿಸಿ ವೋಲ್ಟ್ ಏನಿದೆಯಲ್ಲ, ಪ್ಲಸ್ 5 ವೋಲ್ಟ್ ಡಿಸಿ ಅನ್ನ ನಮಗೆ ಎಸಿಲಿಂದ ಡಿಸಿ ಕನ್ವರ್ಟ್ ಮಾಡಿ ಪವರ್ ಅಡಾಪ್ಟರ್ ಕೊಡುತ್ತೆ. ಓಕೆ, ವಿ ಶುಡ್ ಆಲ್ಸೋ ಹ್ಯಾವ್ ದಿ ಕಾಂಟ್ಯಾಕ್ಟರ್ ಕಾಂಟ್ಯಾಕ್ಟ್ ನಂಬರ್ ಆಫ್ ದಿ ರಿಟೇಲರ್ ಆರ್ ಮ್ಯಾನುಫ್ಯಾಕ್ಚರ್ ಆಫ್ ದಿ ಬ್ರಾಡ್ಬ್ಯಾಂಡ್. ವೈ ವಿ ನೀಡ್ ದಿಸ್ ಕಾಂಟ್ಯಾಕ್ಟ್ ನಂಬರ್? ಇಫ್ ವಿ ಗೆಟ್ ಎನಿ problem related to this broadband connection, or if any components are missing, then we can contact them and we can get back those component and we can solve our grievances. These are all the basic component required to set up the ADSL modem. Now coming to the what are all the components. First one, we need broadband modem. Okay, what is the broadband modem here? This is the ADSL modem. This itself is called broadband modem. What is ADSL? Asymmetric digital subscriber line modem. Okay, modem means modulator and demodulator. What do you mean by ADSL? ADSL means asymmetric digital subscriber line. It has different uploading speed and different downloading speed. And then what is modem? Modem is modulator and demodulator. Its work is it converts analog signal into digital and vice versa. For example, whatever signal we get from telephone line, that must be converted to digital form and it is given to the computer, that is performed by modem. Similarly, whatever the computer sends the data, it is in the digital form, that must be converted to analog form and that is performed by modem. That means modem converts analog to digital and vice versa. And this is the pictorial representation of ADSL modem. Next, coming to the CD-ROM with manual. This is the CD-ROM. CD-ROM consists of the manual which gives the detailed information to set up this ADSL modem. Okay. ಈ ಸಿಡಿಯಲ್ಲಿ ಏನಿರುತ್ತಂದ್ರೆ, PDF ಫೈಲ್ ಕೂಡ ಕೊಟ್ಟಿರ್ತಾರೆ, ರಿಕ್ವೈರ್ಡ್ ಸಾಫ್ಟ್ವೇರ್ ಕೂಡ ಕೊಟ್ಟಿರ್ತಾರೆ. ಓಕೆ, ಇದರಲ್ಲಿ ಏನ್ ಮಾಡಬಹುದಂದ್ರೆ, ಅದೇ ರೀತಿ ರಿಕ್ವೈರ್ಡ್ ಸಾಫ್ಟ್ವೇರ್ ಜೊತೆಗೆ ಸಪೋರ್ಟ್ ಇನ್ಫಾರ್ಮೇಶನ್,
ಇರುತ್ತೆ, ಆ ಸಪೋರ್ಟ್ ಇನ್ಫಾರ್ಮೇಶನ್ ಕಾರ್ಡ್ ಇರುತ್ತೆ, ವಾರಂಟಿ ಕಾರ್ಡ್ ಇರುತ್ತೆ, ರಿಜಿಸ್ಟ್ರೇಷನ್ ಕಾರ್ಡ್ ಕೂಡ ಕೊಟ್ಟಿರ್ತಾರೆ ಈ ಸಿ ಡಿ ಜೊತೆಗೆ. ಓಕೆ, ಈ ಮ್ಯಾನ್ಯುಲ್ ಅಲ್ಲಿ ಏನಿರುತ್ತಂದ್ರೆ, ಮ್ಯಾನ್ಯುಲ್ ಅಲ್ಲಿ ಸ್ಟೆಪ್ ಬೈ ಸ್ಟೆಪ್ ಸೆಟಪ್ ಕೊಟ್ಟಿರ್ತಾರೆ. ಅಂದ್ರೆ ನಾವು ಟೆಲಿಫೋನ್ ಲೈನ್ ಮುಖಾಂತರ ಮಾಡಮ್ ತಗೊಂಡ್ಬಿಟ್ಟು ಆ ಮಾಡಮ್ ಅನ್ನು ಯಾವ ತರ ಸೆಟಪ್ ಮಾಡಬೇಕು, ಇಫ್ ಯು ಗೆಟ್ ಎನಿ ಪ್ರಾಬ್ಲಮ್, ಎನಿ ರೀತಿ ಪ್ರಾಬ್ಲಮ್ ಬಂತಂದ್ರೆ ಆ ಪ್ರಾಬ್ಲಮ್ ಅನ್ನು ಯಾವ ತರ ಸಾಲ್ವ್ ಮಾಡಬೇಕು ಅದರಲ್ಲಿ ಇನ್ಸ್ಟ್ರಕ್ಷನ್ಸ್ ಕೂಡ ಕೊಟ್ಟಿರ್ತಾರೆ. ಓಕೆ, ವಿ ಮಸ್ಟ್ ಹ್ಯಾವ್ ದ ಸಿ ಡಿ ಆಲ್ಸೋ. ಅಂಡ್ ಕಮಿಂಗ್ ಟು ದ ವೆರಿ ಇಂಪಾರ್ಟೆಂಟ್ ಪಾರ್ಟ್ಸ್, ವಿ ಮಸ್ಟ್ ಆಲ್ಸೋ ಹ್ಯಾವ್ ದಿ ಫೋನ್ ಕೇಬಲ್. ಹಿಯರ್ ವಿ ಕ್ಯಾನ್ ಸಿ ದಟ್ ದಿ ಫೋನ್ ಕೇಬಲ್. ಓಕೆ, ದಿಸ್ ಫೋನ್ ಕೇಬಲ್ ಈಸ್ ಕನೆಕ್ಟೆಡ್ ಫ್ರಮ್ ದ ಟೆಲಿಫೋನ್ ಲೈನ್ ಟು ದಿ ಮಾಡಮ್. ಅಂಡ್ ದಿ ಮೈಕ್ರೋ ಫಿಲ್ಟರ್, ಹಿಯರ್ ದ ಫಿಲ್ಟರ್, ಇಲ್ಲಿ ನಾವು ನೋಡಬಹುದು ಇದಕ್ಕೆ ಒಂದು ಔಟ್ಪುಟ್ ಇದೆ, ಇಲ್ಲಿ ಟೂ ಇನ್ಪುಟ್ ಇದಾವೆ, ಆರ್ ಅದರ್ವೈಸ್ ಐ ಕ್ಯಾನ್ ಸೇ ಇಟ್ ಹ್ಯಾಸ್ ಒನ್ ಇನ್ಪುಟ್ ಅಂಡ್ ಟೂ ಔಟ್ಪುಟ್. ಓಕೆ, ದಿಸ್ ಇಸ್ ಗಿವನ್ ಟು ಟೆಲಿಫೋನ್ ಲೈನ್. ಈ ಪಾಯಿಂಟ್ ಏನ್ ಮಾಡಿರ್ತಾರೆ ಅಂದ್ರೆ ಟೆಲಿಫೋನ್ ಲೈನಿಗೆ ಕೊಟ್ಟಿರ್ತಾರೆ. ಈ ಪಾಯಿಂಟ್ ಎದಕ್ಕೆ ಕೊಟ್ಟಿರ್ತಾರೆ, ಒಂದು ಮಾಡಮ್ ಅನ್ನು ಕೊಟ್ಟಿರ್ತಾರೆ, ಇನ್ನೊಂದು ಟೆಲಿಫೋನ್ ಕನೆಕ್ಷನ್ ಏನಿರುತ್ತಲ್ಲ ಅದಕ್ಕೆ ಕೊಟ್ಟಿರ್ತಾರೆ. ಓಕೆ, ನಾವು ಹ್ಯಾಂಡ್ ಸೆಟ್ ಅಂತ ಏನ್ ಹೇಳ್ತೀವಿ ಅದಕ್ಕೆ ಕನೆಕ್ಷನ್ ಅನ್ನು ಕೊಟ್ಟಿರ್ತಾರೆ, ಅದಕ್ಕೆ ಏನಂತಾರೆ ಅಂದ್ರೆ ಮೈಕ್ರೋ ಫಿಲ್ಟರ್ ಅಂತಾರೆ. ಅಂಡ್ ವಿ ಆಲ್ಸೋ ನೀಡ್ ಕ್ಯಾಟ್ ಫೈವ್ 100 Mbps ಇಥರ್ನೆಟ್ ಕೇಬಲ್. ಕ್ಯಾಟ್ ಫೈವ್ 100 Mbps ಇಥರ್ನೆಟ್ ಕೇಬಲ್. ಓಕೆ, ದಿಸ್ ಇಥರ್ನೆಟ್ ಕೇಬಲ್ ಎದಕ್ಕೆ ಯೂಸ್ ಮಾಡ್ತಾರಂದ್ರೆ, ನಾವು ಮಾಡಮ್ನಿಂದ ರೌಟರ್ಗೆ ಏನು ಕನೆಕ್ಷನ್ ಮಾಡಬೇಕು, ಅದೇ ರೀತಿ ಒಂದ್ ವೇಳೆ ನಾವು ರೌಟರ್ ಯೂಸ್ ಮಾಡ್ತಾ ಇಲ್ಲ ಅಂದ್ರೆ ಡೈರೆಕ್ಟ್ ನಾವು ಮಾಡಮ್ನಿಂದ ಪಿ ಸಿಗೆ ಕೊಡಬೇಕಾಗತ್ತೆ ಕನೆಕ್ಷನ್. ಆ ಪಿ ಸಿಗೆ ನಾವು ಏನ್ ಕನೆಕ್ಷನ್ ಕೊಡಬೇಕಲ್ಲ ಅದು ಯಾವ್ದಂದ್ರೆ ಅದು ಎದುರು ಮುಖಾಂತರ ಕೊಡ್ತೀವಿ ಅಂದ್ರೆ ನಾವು ಇಥರ್ನೆಟ್ ಕೇಬಲ್ ಮುಖಾಂತರ ಕೊಡ್ತೀವಿ. ಒನ್ಸ್ ವಿ ಸೆಟಪ್ ದಿಸ್, ನಾವು ವಿ ಹ್ಯಾವ್ ಟು ಪ್ರೊವೈಡ್ ದಿ ಪವರ್ ಟು ದಿಸ್ ಮಾಡಮ್. ಈ ಮಾಡಮ್ ನಾವು ಪವರ್ ಸಪ್ಲೈ ಕೊಡಬೇಕಂದ್ರೆ ವಿ ನೀಡ್ ಅಡಾಪ್ಟರ್. ಆಸ್ ಐ ಸೇಡ್ ಅರ್ಲಿಯರ್, ಅಡಾಪ್ಟರ್ ಪ್ರೊವೈಡ್ಸ್ ದಿ ಡಿ ಸಿ ಪವರ್ ಸಪ್ಲೈ. ದಿಸ್ ಇಸ್ ದಿ ಇನ್ಪುಟ್ ಆಫ್ ದಿ ಅಡಾಪ್ಟರ್ ಅಂಡ್ ದಿಸ್ ಇಸ್ ದಿ ಔಟ್ಪುಟ್ ಆಫ್ ದಿ ಅಡಾಪ್ಟರ್. ಓಕೆ, ದಿಸ್ ಇನ್ಪುಟ್ ಆಫ್ ಅಡಾಪ್ಟರ್ ಈಸ್ ಗಿವನ್ ಟು ದಿ ಎ ಸಿ, ದಟ್ ಈಸ್ ಎ ಸಿ ಮೇನ್ಸ್. ಅಂಡ್ ದಿ ಔಟ್ಪುಟ್ ಆಫ್ ಅಡಾಪ್ಟರ್ ಇಟ್ ಈಸ್ ಗಿವನ್ ಟು ದಿ ಮಾಡಮ್. ಹಿಯರ್ ದ ಅಡಾಪ್ಟರ್ ವರ್ಕ್ಸ್ ಈಸ್ ಇಟ್ ಕನ್ವರ್ಟ್ಸ್ ಎ ಸಿ ಪವರ್ ಟು ದಿ ಡಿ ಸಿ ಪವರ್. ಇಟ್ ಟೇಕ್ಸ್ ಯೂಶಲಿ 230 volt ಅಂಡ್ ಪ್ರೊವೈಡ್ಸ್ ದಿ +5 volt ಆರ್ +12 volt ಟು ದಿ ಅಡಾಪ್ಟರ್. ಓಕೆ, ಇನ್ ದಿಸ್ ವೇ ದೀಸ್ ಕಾಂಪೋನೆಂಟ್ಸ್ ಆರ್ ರಿಕ್ವೈರ್ಡ್ ಟು ಕಂಡಕ್ಟ್ ದಿಸ್ ಎಕ್ಸ್ಪೆರಿಮೆಂಟ್. ನಾವ್ ವಿ ವಿಲ್ ಸಿ ಹೌ ಇನ್ಸ್ಟಾಲೇಷನ್ ಈಸ್ ಹ್ಯಾಪನಿಂಗ್ ಹಿಯರ್. ಓಕೆ, ಹೌ ಇನ್ಸ್ಟಾಲೇಷನ್ ಆಫ್ ಎ ಡಿ ಎಸ್ ಎಲ್ ಮಾಡಮ್ ಈಸ್ ಹ್ಯಾಪನಿಂಗ್. ಹಿಯರ್ ವಿ ಕ್ಯಾನ್ ಸಿ ದಟ್ ಇಫ್ ಯು ಹ್ಯಾವ್ ಎನ್ ಎ ಡಿ ಎಸ್ ಎಲ್ ಕನೆಕ್ಷನ್, ಕನೆಕ್ಟ್ ದಿ ಟೆಲಿಫೋನ್ ಕಾಲ್ ಟು ದಿ ಎ ಡಿ ಎಸ್ ಎಲ್ ಲೈನ್ ಪೋರ್ಟ್ ಆಫ್ ದಿ ಬ್ರಾಡ್ ಬ್ಯಾಂಡ್ ಮಾಡಮ್. ದಟ್ ಮೀನ್ಸ್ ಹಿಯರ್ ವಿ ಕ್ಯಾನ್ ಸಿ ದಟ್ ಹಿಯರ್ ವಿ ಹ್ಯಾವ್ ಟೆಲಿಫೋನ್ ಸೆಟ್ ಅಂಡ್ ಫಿಲ್ಟರ್. ಸಿಮಿಲರ್ಲಿ ವಿ ಆಲ್ಸೋ ಹ್ಯಾವ್ ಎ ಡಿ ಎಸ್ ಎಲ್ ಮಾಡಮ್ ಹಿಯರ್ ಅಂಡ್ ದಿಸ್ ಇಸ್ ಮೈ ಪಿ ಸಿ. ಹಿಯರ್ ವಿ ಕ್ಯಾನ್ ಸಿ ದಟ್ ಡಿಯರ್ ಸ್ಟೂಡೆಂಟ್ಸ್, ಇಲ್ಲಿ ನಾವು ನೋಡಬಹುದು ಇಲ್ಲಿ ಟೆಲಿಫೋನ್ ಲೈನ್ ಬಂದಿದೆ. ಆ ಟೆಲಿಫೋನ್ ಲೈನ್ ಅನ್ನು ಎದಕ್ಕೆ ನಾವು ಕೊಡ್ತಾ ಇದೀವಿ, ಫಿಲ್ಟರ್ಗೆ ಕೊಡ್ತಾ ಇದೀವಿ. ಮೈಕ್ರೋ ಫಿಲ್ಟರ್, ಮೈಕ್ರೋ ಫಿಲ್ಟರ್ ಏನ್ ಮಾಡುತ್ತಂದ್ರೆ, ಮೈಕ್ರೋ ಫಿಲ್ಟರ್ ಕೆಲಸ ಏನಂದ್ರೆ, ಒಂದ್ ಕನೆಕ್ಷನ್ ನಾವು ಹ್ಯಾಂಡ್ಸೆಟ್ ಗೆ ಕೊಟ್ಟಿರ್ತೀವಿ, ಇನ್ನೊಂದು ಕನೆಕ್ಷನ್ ನಾವು ಎದಕ್ಕೆ ಕೊಡ್ತಾ ಇದೀವಿ, ಎ ಡಿ ಎಸ್ ಎಲ್ ಮಾಡಮ್ಗೆ ಕೊಡ್ತಾ ಇದೀವಿ. ಎ ಡಿ ಎಸ್ ಎಲ್ ಮಾಡಮ್ ಇನ್ಪುಟ್ ಕೊಟ್ಟ ನಂತರ ನಾವು ಇಲ್ಲಿ ಏನ್ ಮಾಡ್ತಾ ಇದೀವಿ, ಅದರ ಔಟ್ಪುಟ್ ಅನ್ನು ತಗೊಂಡ್ಬಿಟ್ಟು ಡೈರೆಕ್ಟ್ ನಾನು ಪಿ ಸಿಗೆ ಕೊಡ್ತಾ ಇದ್ದೀನಿ. ಹಿಯರ್ ವಿ ಕ್ಯಾನ್ ಸಿ ದಟ್ ದಟ್ ಐ ಆಮ್ ಗಿವಿಂಗ್ ಟು ದಿ ಪಿ ಸಿ. ಇಲ್ಲಿ ನಾವು ನೋಡಬಹುದು ಪರ್ಸನಲ್ ಕಂಪ್ಯೂಟರ್ ಕೊಡ್ತಾ ಇದ್ದೀನಿ. ಪರ್ಸನಲ್ ಕಂಪ್ಯೂಟರ್ ಅಲ್ಲಿ ಇದು ಯಾವ ಕನೆಕ್ಷನ್ ಅಂದ್ರೆ, ಇದಕ್ಕೆ ಆರ್ ಜೆ 45 ಕನೆಕ್ಟರ್ ಅಂತಾರೆ. ಇದ್ರ ಒಳಗಡೆ ಮದರ್ ಬೋರ್ಡ್ ಮೇಲೆ ನಿಕ್ ಕಾರ್ಡ್ ಕನೆಕ್ಟ್ ಆಗಿರುತ್ತೆ. ನಿಕ್ ಕಾರ್ಡ್, ಓಕೆ, ನಿಕ್ ಕಾರ್ಡ್ ಅರ್ಥ ಏನಂದ್ರೆ ನೆಟ್ವರ್ಕ್ ಇಂಟರ್ಫೇಸ್ ಕಾರ್ಡ್ ಕನೆಕ್ಟ್ ಆಗಿರುತ್ತೆ. ಒನ್ಸ್ ಅಗೇನ್ ಐ ರಿಪೀಟ್, ಟೆಲಿಫೋನ್ ಲೈನ್ ಕನೆಕ್ಷನ್ ತಗೊಂಡ್ಬಿಟ್ಟು ಮೈಕ್ರೋ ಫಿಲ್ಟರ್ ಕೊಡ್ತೀವಿ. ಮೈಕ್ರೋ ಫಿಲ್ಟರ್ ಬಂದಿದ್ದ ಎರಡು ಔಟ್ಪುಟ್, ಒಂದು ಔಟ್ಪುಟ್ ಅನ್ನ ಹ್ಯಾಂಡ್ಸೆಟ್ಗೆ ಕೊಡ್ತೀವಿ, ಇನ್ನೊಂದು ಔಟ್ಪುಟ್ ಅನ್ನ ಮಾಡಮ್ಗೆ ಕೊಡ್ತೀವಿ. ಮಾಡಮ್ ಬಂದಿದ್ದ ಔಟ್ಪುಟ್ ಅನ್ನ ನಾವು ಡೈರೆಕ್ಟ್ಲಿ ಕನೆಕ್ಟ್ ಪಿ ಸಿ ಗೆ ಕನೆಕ್ಟ್ ಮಾಡ್ಬಿಡ್ತೀವಿ. ಓಕೆ, ಲೈಕ್ ವೈಸ್ ಈ ಪಾಯಿಂಟ್ ಏನ್ ಹೇಳ್ತಂದ್ರೆ, ಇಫ್ ಯು ಹ್ಯಾವ್ ಅನ್ ಎ ಡಿ ಎಸ್ ಎಲ್ ಕನೆಕ್ಷನ್, ಕನೆಕ್ಟ್ ದ ಟೆಲಿಫೋನ್ ಕಾಲ್ ಟು ಎ ಡಿ ಎಸ್ ಎಲ್ ಲೈನ್ ಪೋರ್ಟ್ ಆಫ್ ದಿ ಬ್ರಾಡ್ ಬ್ಯಾಂಡ್. ಫಾರ್ ಆಲ್ ಬ್ರಾಡ್ ಬ್ಯಾಂಡ್ ಕನೆಕ್ಷನ್, ಯುವರ್ ಇಂಟರ್ನೆಟ್ ಸರ್ವಿಸ್ ಪ್ರೊವೈಡರ್ ವಿಲ್ ಹ್ಯಾವ್ ಕ್ಯಾಟ್ ಫೈವ್ ಆರ್ ಕ್ಯಾಟ್ ಸಿಕ್ಸ್ ಕೇಬಲ್. ಅವ್ರ ಅಂದ್ರೆ ಏನ್ ಹೇಳ್ತಾರೆ ಅಂದ್ರೆ, ಇದರ ಐ ಎಸ್ ಪಿ ಅಂದ್ರೆ ಇಂಟರ್ನೆಟ್ ಸರ್ವಿಸ್ ಪ್ರೊವೈಡರ್ ಅವರು ಇಂಟರ್ನೆಟ್ ಕನೆಕ್ಷನ್ ಮಾಡಲಿಕ್ಕೆ ಕ್ಯಾಟ್ ಫೈವ್ ಆರ್ ಕ್ಯಾಟ್ ಸಿಕ್ಸ್ ಕೇಬಲ್ ಅನ್ನ ಪ್ರೊವೈಡ್ ಮಾಡಿರ್ತಾರೆ. ದಿಸ್ ಈಸ್ ದಿ ಫಸ್ಟ್ ಪಾಯಿಂಟ್. ದ ಸೆಕೆಂಡ್ ಒನ್ ಈಸ್ ಕನೆಕ್ಟ್ ದಿ ಇಥರ್ನೆಟ್ ಕೇಬಲ್ ಫ್ರಮ್ ಎನಿ ಆಫ್ ದಿ ಇಥರ್ನೆಟ್ ಪೋರ್ಟ್ ಆಫ್ ದಿ ಬ್ರಾಡ್ ಬ್ಯಾಂಡ್ ಮಾಡಮ್ ಟು ದಿ ಲ್ಯಾನ್ ಆರ್ ಇಥರ್ನೆಟ್ ಪೋರ್ಟ್ ಆಫ್ ದಿ ಕಂಪ್ಯೂಟರ್. ಅಂದ್ರೆ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಒಂದ್ಸಲ ನಾವು ಟೆಲಿಫೋನ್ ಲೈನ್ ಮುಖಾಂತರ ಫಿಲ್ಟರ್ ಕೊಡ್ತಾ ಇದೀವಿ, ಮೈಕ್ರೋ ಫಿಲ್ಟರ್, ಮೈಕ್ರೋ ಫಿಲ್ಟರ್ ಇಂದ ಮಾಡಮ್ ಕೊಟ್ಟ ಮೇಲೆ ಮಾಡಮ್ ಔಟ್ಪುಟ್ ನಾವು ತಗೊಂಡ್ಬಿಟ್ಟು ಇಥರ್ನೆಟ್ ಪೋರ್ಟ್ ಆಫ್ ದಿ ಕಂಪ್ಯೂಟರ್ ಕೊಡಬೇಕು. ಇಥರ್ನೆಟ್ ಪೋರ್ಟ್ ಅಂದ್ರೆ ನಿಕ್ ಕಾರ್ಡ್ ಇರುತ್ತೆ ಸಿ ಪಿ ಯು ಹಿಂದ್ಗಡೆ, ಸಿ ಪಿ ಯು ರೇರ್ ಸೈಡ್, ಅದಕ್ಕೆ ನಾವು ಕೊಡಬೇಕಾಗತ್ತೆ. ಓಕೆ, ಒನ್ಸ್ ವಿ ಮೇಕ್ ದಿ ಕನೆಕ್ಷನ್, ನಾವ್ ಇಟ್ಸ್ ಟೈಮ್ ಟು ಅಟ್ಯಾಚ್ ದಿ ಪವರ್ ಅಡಾಪ್ಟರ್ ಟು ದಿ ಮಾಡಮ್. ಅದನ್ನ ಮಾಡಿಬಿಟ್ಟ ಮೇಲೆ ಇಲ್ಲಿ ನಾವು ಪವರ್ ಅಡಾಪ್ಟರ್ ಕೊಡಬೇಕಾಗತ್ತೆ. ಓಕೆ, ಹಿಯರ್ ವಿ ಹ್ಯಾವ್ ಟು ಮೇಕ್ ದಿ ಕನೆಕ್ಷನ್ ಆಫ್ ಪವರ್ ಅಡಾಪ್ಟರ್. ಓಕೆ, ಒನ್ಸ್ ವಿ ವೆರಿಫೈ ಎವ್ರಿಥಿಂಗ್, ನಾವು ಟರ್ನ್ ಆನ್ ದಿ ಪವರ್. ಅವೆಲ್ಲ ಮಾಡಿದ ಮೇಲೇನೆ, ಕನೆಕ್ಷನ್ ಎಲ್ಲ ಮಾಡಿದ ಮೇಲೇನೆ, ಒಂದ್ಸಲ ನೀವು ಎಲ್ಲ ಖಚಿತಪಡಿಸಿಕೊಂಡ ಮೇಲೆ ನಂತರ ಏನ್ ಮಾಡ್ಬೇಕಂದ್ರೆ, ಇದಕ್ಕೆ ಪವರ್ ಕೊಟ್ಟುಬಿಟ್ಟು
adapter na on maadbeku. And we shall also verify the connectivity of all the devices before begin the setup process. Now internet setup maadu kinta munna ella connection sariyagide idiyo illo anta khachita padisikollabeku. We should ensure that all connections are proper and everything is connected properly. Okay, this is how we make the connection. Now coming to the next point, setting up of the DSL modem. DSL modem anna ya tara setting maartta idivi. Dear students, ile na torustha irodu nimge Windows XP alli. Windows XP alli different steps idave. The first step is click on start menu button and select the control panel. Hangandre first now start menu ge hogbeku, adaralli control panel anna open maadbeku. And the second point is in the control panel select network and internet connection. Andre idralli en maadbeku andre control panel alli hogbittu ond icon irutte, adaralli network and internet connection ant irutte, adaralli nana click maadbeku. Moorane point enandre from the internet connection screen choose the network connection. Andre now first control panel hogbedi, control panel hoda nantara network and internet connection hogidivi. Network and internet connection hogbittu next adaralli nav en maartta idivi, choose network connection option anna select maartta idivi. Once we select the network connection option, ig nav en maadbekandre choose the create new connection. Nav en select maadbekandre we have to select create new connection. Andre new connection namge yake beku, new connection namge yake bekandre nav iga en maadidivi andre telephone line mukantara modem nu kottibittu, modem linda nav nam pc kottidivi ethernet port ige. ಈಗ ಇಂಟರ್ನೆಟ್ ಫಿಸಿಕಲಿ ಕನೆಕ್ಟ್ ಆಯಿತು. ಈಗ ಥ್ರೂ ಸಾಫ್ಟ್ವೇರ್ ಮುಖಾಂತರ ನಾವು ಅದನ್ನ ಲೈನ್ ಅನ್ನು ಆಕ್ಸೆಸ್ ಮಾಡಬೇಕಂದ್ರೆ ನಾವು ಕ್ರಿಯೇಟ್ ಅ ನ್ಯೂ ಕನೆಕ್ಷನ್ ಮಾಡಬೇಕು. ಓಕೆ, ನೆಕ್ಸ್ಟ್ ಪಾಯಿಂಟ್ ಈಸ್ ನೆಕ್ಸ್ಟ್ ಅದರಲ್ಲಿ ಏನು ಆಪ್ಷನ್ ಬರುತ್ತಂದ್ರೆ ಫಾಲೋ ದಿ ನ್ಯೂ ಕನೆಕ್ಷನ್ ವಿಜಾರ್ಡ್. ಓಕೆ, ಅದರಲ್ಲಿ ಏನ್ ಬರುತ್ತಂದ್ರೆ ಫಾಲೋ ದ ನ್ಯೂ ಕನೆಕ್ಷನ್ ವಿಜಾರ್ಡ್ ಅಂತ ಬರುತ್ತೆ. ನ್ಯೂ ಕನೆಕ್ಷನ್ ವಿಜಾರ್ಡ್ ನಾವು ಹೋಗ್ಬೇಕು. ನ್ಯೂ ಕನೆಕ್ಷನ್ ವಿಜಾರ್ಡ್ ಹೋಗ್ಬಿಟ್ಟು ಅದರಲ್ಲಿ ಯಾವಾಗ ಏನಾಗುತ್ತೆ ಅಂದ್ರೆ ಒಂದು ಡೈಲಾಪ್ ಬಾಕ್ಸ್ ಓಪನ್ ಆಗುತ್ತೆ. ಅಂದ್ರೆ ಒಂದು ಡೈಲಾಗ್ ಬಾಕ್ಸ್ ಓಪನ್ ಆಗುತ್ತೆ. ಇದರಲ್ಲಿ ಡಿಫರೆಂಟ್ ಆಪ್ಷನ್ ಇರ್ತವೆ. ಅದರಲ್ಲಿ ನಾವು ಯಾವ ಆಪ್ಷನ್ ಸೆಲೆಕ್ಟ್ ಮಾಡಬೇಕು, ಸೆಲೆಕ್ಟ್ ಟು ಕನೆಕ್ಟ್ ದಿ ಇಂಟರ್ನೆಟ್ ಇನ್ ದಿ ನೆಟ್ವರ್ಕ್ ಕನೆಕ್ಷನ್ ಟೈಪ್. ಓಕೆ, ಅದರಲ್ಲಿ ಯಾವ ಆಪ್ಷನ್ ಸೆಲೆಕ್ಟ್ ಮಾಡಬೇಕಂದ್ರೆ ನಾವು ಕನೆಕ್ಟ್ ಟು ದಿ ಇಂಟರ್ನೆಟ್, ಕನೆಕ್ಟ್ ಟು ದಿ ಇಂಟರ್ನೆಟ್ ಇನ್ ದಿ ನೆಟ್ವರ್ಕ್, ಈ ಆಪ್ಷನ್ ಅನ್ನು ಸೆಲೆಕ್ಟ್ ಮಾಡಬೇಕು. ನಾವು ಡಿಫರೆಂಟ್ ಆಪ್ಷನ್ ಇರ್ತವೆ, ಅದರಲ್ಲಿ ಒಂದು ಆಪ್ಷನ್ ಅನ್ನು ನಾವು ಸೆಲೆಕ್ಟ್ ಮಾಡಬೇಕು. ಸೆಲೆಕ್ಟ್ ಮಾಡಬೇಕು, ಕೆಳಗಡೆ ನೆಕ್ಸ್ಟ್ ಅಂತ ಇರುತ್ತೆ, ವಿ ಹ್ಯಾವ್ ಟು ಕ್ಲಿಕ್ ಆನ್ ದಿ ನೆಕ್ಸ್ಟ್ ಬಟನ್. ಡಿಯರ್ ಸ್ಟೂಡೆಂಟ್ಸ್, ಒನ್ಸ್ ಯು ಕ್ಲಿಕ್ ದಿ ನೆಕ್ಸ್ಟ್ ಬಟನ್, now select the setup connection manually and getting ready wizard anna click maadbittu now alle click next press maadbeku. Okay, we have to select setup connection manually in getting ready wizard and click on the next. Okay, the next point is select the connection using broadband that requires username and password. ಈಗ ನಾವು ಏನ್ ಮಾಡ್ಬೇಕಂದ್ರೆ ಸೆಲೆಕ್ಟ್ ಕನೆಕ್ಷನ್ ಯೂಸಿಂಗ್ ಬ್ರಾಡ್ಬ್ಯಾಂಡ್ ಅನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಅದನ್ನ ಸೆಲೆಕ್ಟ್ ಮಾಡ್ಕೊಂಡ ನಂತರ ಏನಾಗುತ್ತಂದ್ರೆ ISP ಇಂದ ನಮ್ಗೆ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಕೊಟ್ಟಿರ್ತಾರೆ, ಅದು ಕೇಳುತ್ತೆ. ಓಕೆ, ವಾಟ್ ಈಸ್ ISP? ದಟ್ ಈಸ್ ಇಂಟರ್ನೆಟ್ ಸರ್ವಿಸ್ ಪ್ರೊವೈಡರ್. ಇಂಟರ್ನೆಟ್ ಸರ್ವಿಸ್ ಪ್ರೊವೈಡರ್ ಯಾರು ಇರಬಹುದು? ಓಕೆ, ಇಟ್ ಮೇ ಬಿ BSNL, ಇಟ್ ಮೇ ಬಿ ರಿಲಯನ್ಸ್ ಜಿಯೋ, ಇಟ್ ಮೇ ಬಿ ಏರ್ಟೆಲ್, ಇಟ್ ಮೇ ಬಿ VI, ಇಟ್ ಮೇ ಬಿ ಎನಿಥಿಂಗ್. ಓಕೆ, ಬೇರೆ ಬೇರೆ ಕಂಪ್ನಿ ಕೂಡ ಇರಬಹುದು. ಓಕೆ, ಇದರಲ್ಲಿ ನಾ ಎಕ್ಸಾಂಪಲ್ BSNL ತಗೊಂಡಿದ್ದೀನಿ. ಇದರಲ್ಲಿ ನಾವು ಏನ್ ಮಾಡ್ಬೇಕಂದ್ರೆ ಸೆಲೆಕ್ಟ್ ಕನೆಕ್ಷನ್ ಯೂಸಿಂಗ್ ಬ್ರಾಡ್ಬ್ಯಾಂಡ್ ಅಂತ ಕೊಟ್ಟ ನಾವು ಕ್ಲಿಕ್ ಮಾಡಿದ ತಕ್ಷಣ ಅದು ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಕೇಳುತ್ತೆ. ಈ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಯಾರು ಪ್ರೊವೈಡ್ ಮಾಡಿರ್ತಾರೆ ಅಂದ್ರೆ ಇಂಟರ್ನೆಟ್ ಸರ್ವಿಸ್ ಪ್ರೊವೈಡರ್ ಈ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಅನ್ನ ಪ್ರೊವೈಡ್ ಮಾಡಿರ್ತಾರೆ. ಓಕೆ, ನೆಕ್ಸ್ಟ್ ಪಾಯಿಂಟ್ ಈಸ್ ಇನ್ ಇಂಟರ್ನೆಟ್ ಅಕೌಂಟ್ ಇನ್ಫಾರ್ಮೇಶನ್. ಈಗ ನಾವು ಇಂಟರ್ನೆಟ್ ಅಕೌಂಟ್ ನೆಕ್ಸ್ಟ್, ಈಗ ನೋಡಿ ಇಲ್ಲಿ ತನಕ ನಾವು ಇನ್ಸ್ಟಾಲೇಷನ್ ಮಾಡ್ತಾ ಇದೀವಿ. ಈಗ ವಿ ಆರ್ ಸೆಟ್ಟಿಂಗ್ ಅಪ್ ದಿ DSL ಮಾಡಮ್. ಹಿಯರ್ ನಾವು ಏನ್ ಮಾಡ್ಬೇಕಂದ್ರೆ ಇನ್ ಇಂಟರ್ನೆಟ್ ಅಕೌಂಟ್ ಇನ್ಫಾರ್ಮೇಶನ್ ನಾವು ಏನ್ ಮಾಡ್ಬೇಕಂದ್ರೆ ವಿ ಹ್ಯಾವ್ ಟು ಪ್ರೊವೈಡ್ ವಾಟ್ ಯೂಸರ್ ನೇಮ್ ಅಂಡ್ ಪಾಸ್ವರ್ಡ್. ಈಗ ನಾವು ಸೆಟ್ ಅಪ್ ಮಾಡ್ಬೇಕಾದ್ರೆ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಅನ್ನ ಎಂಟರ್ ಮಾಡಿದ್ವಿ. ಈ ಯೂಸರ್ ನೇಮ್ ನಾವು ಸೆಟ್ ಮಾಡಿದ್ವಿ, ಪಾಸ್ವರ್ಡ್ ಈಸ್ ಗಿವನ್ ಬೈ ಯೂಸರ್ ನೇಮ್ ಅಂಡ್ ಪಾಸ್ವರ್ಡ್ ಈಸ್ ಗಿವನ್ ಬೈ ISP. ISP ಅಂದ್ರೆ ಇಂಟರ್ನೆಟ್ ಸರ್ವಿಸ್ ಪ್ರೊವೈಡರ್ ಕೊಟ್ಟಿರ್ತಾರೆ, ಅದನ್ನ ನಾವು ಎಂಟರ್ ಮಾಡಬೇಕು. ಈಗ ಎಂಟರ್ ಮಾಡಿದ ತಕ್ಷಣ ಕ್ಲಿಕ್ ನೆಕ್ಸ್ಟ್ ಮಾಡಬೇಕು. ಆಮೇಲೆ ಆ ಡೈಲಾಗ್ ಬಾಕ್ಸ್ ಮೇಲೆ ಇನ್ನೊಂದು ಆಪ್ಷನ್ ಕೂಡ ಬರುತ್ತೆ, ಕೆಳಗಡೆ ಈ ಆಪ್ಷನ್ ಕೂಡ ಬರುತ್ತೆ. ಏನಂದ್ರೆ ಚೆಕ್ ಮಾರ್ಕ್ ಆನ್ ಆಡ್ ಶಾರ್ಟ್ ಕಟ್ ಆಪ್ಷನ್ ಆನ್ ದಿ ಡೆಸ್ಕ್ಟಾಪ್. ಆವಾಗ ನಾವೇನ್ ಮಾಡಬೇಕು, ಚೆಕ್ ದಿ ಮಾರ್ಕ್ ಆನ್ ದಿ ಆಡ್ ಶಾರ್ಟ್ ಕಟ್ ಆಪ್ಷನ್ ಅಂಡ್ ಕ್ಲಿಕ್ ಆನ್ ಫಿನಿಶ್ ಟು ಕಂಪ್ಲೀಟ್ ದಿ ಇನ್ಸ್ಟಾಲೇಷನ್. ಅದು ಮಾಡಿದ ನಂತರ ನಾವು ವಿ ಕ್ಯಾನ್ ಯೂಸ್ ದಿ ಇಂಟರ್ನೆಟ್. ದಿಸ್ ಈಸ್ ಹೌ ವಿ ಸೆಟ್ ಅಪ್ ದಿ ಇಂಟರ್ನೆಟ್. ಡಿಯರ್ ಸ್ಟೂಡೆಂಟ್ಸ್, ಈಗ ನಾವು ಏನ್ ಮಾಡಿದ್ವಿ ಅಂದ್ರೆ ಒನ್ಸ್ ಅಗೇನ್ ಐ ರಿಪೀಟ್ ಫಾರ್ ಯುವರ್ ಅಂಡರ್ಸ್ಟ್ಯಾಂಡಿಂಗ್, ಫಸ್ಟ್ ನಾವೇನ್ ಮಾಡಿದ್ವಿ ಫಿಸಿಕಲ್ ಆಗಿ ಟೆಲಿಫೋನ್ ಲೈನ್ ಬಂದಿದ್ದನ್ನ ಮಾಡಮ್ಗೆ ಕನೆಕ್ಟ್ ಮಾಡಿದ್ವಿ.
ಎದರ ಮುಖಾಂತರ? ಮೈಕ್ರೋ ಫಿಲ್ಟರ್ ಮುಖಾಂತರ. ಮೈಕ್ರೋ ಫಿಲ್ಟರ್ ಏನ್ ಮಾಡುತ್ತಂದ್ರೆ, ಬಂದಿದ್ದ ಟೆಲಿಫೋನ್ ಲೈನ್ ಅನ್ನ ಒಂದು ಮಾಡಮ್ಗೆ ಕೊಟ್ಟಿರುತ್ತೆ ಕನೆಕ್ಷನ್, ಅದೇ ರೀತಿ ಇನ್ನೊಂದು ಕನೆಕ್ಷನ್ ಟೆಲಿಫೋನ್ ಹ್ಯಾಂಡ್ ಸೆಟ್ ಗೆ ಕೊಟ್ಟಿರುತ್ತೆ. ಅದೇ ರೀತಿ ಮಾಡಮ್ ಬಂದಿದ್ದ ಔಟ್ಪುಟ್ ಅನ್ನ ನಾವು ಇಥರ್ನೆಟ್ ಪೋರ್ಟಿಗೆ ಕೊಡ್ತೀವಿ. ಒಂದ್ಸಲ ನಾವು ಫಿಸಿಕಲಿ ಕನೆಕ್ಷನ್ ಮಾಡಿದ ನಂತರ ಥ್ರೂ ಸಾಫ್ಟ್ವೇರ್, ಇಲ್ಲಿ ನಾವು ತೋರಿಸ್ತಾ ಇರೋದು ವಿಂಡೋಸ್ XP, ಅದರಲ್ಲಿ ನಾವೇನ್ ಮಾಡಬೇಕು, ಥ್ರೂ ಸಾಫ್ಟ್ವೇರ್ ನಾವು ಸ್ಟೆಪ್ ಬೈ ಸ್ಟೆಪ್ ಕಂಟ್ರೋಲ್ ಪ್ಯಾನಲ್ಗೆ ಹೋಗಿ ನೆಟ್ವರ್ಕ್ ವಿಜಾರ್ಡ್ಗೆ ಹೋಗಿ ಅಲ್ಲಿ ನಾವು ಸೆಟಪ್ ಮಾಡಬೇಕು. ಒಂದ್ಸಲ ನಾವು ಸೆಟಪ್ ಮಾಡಿದ್ಮೇಲೆ ದೆನ್ ಟು ಟೆಸ್ಟ್ ದಿ ಇಂಟರ್ನೆಟ್ ಕನೆಕ್ಷನ್ ನಾವು ಏನ್ ಮಾಡಬಹುದು ಅಂದ್ರೆ, ಯಾವುದೇ ಗೂಗಲ್ ಪೇಜ್ ಇಲ್ಲಾಂದ್ರೆ DT ವೆಬ್ಸೈಟ್ ಇಲ್ಲಾಂದ್ರೆ LMS ಅನ್ನ ಓಪನ್ ಮಾಡಿ ನೋಡಬಹುದು. ನೋಡಿದ ನಂತರ ವಿ ಕ್ಯಾನ್ ಎನ್ಶೋರ್ ದಟ್ ಯಸ್ ಇಟ್ ಈಸ್ ಕನೆಕ್ಟೆಡ್, ಯಸ್ ಮೈ ಕಂಪ್ಯೂಟರ್ ಇಸ್ ಕನೆಕ್ಟೆಡ್ ಬೋತ್ ಫಿಸಿಕಲಿ ಆಸ್ ವೆಲ್ ಆಸ್ ಲಾಜಿಕಲಿ ಟು ದಿ ಇಂಟರ್ನೆಟ್. ದಟ್ ಮೀನ್ಸ್ ನನ್ನ ಕಂಪ್ಯೂಟರ್ ಇಂಟರ್ನೆಟ್ ಕನೆಕ್ಷನ್ ಆಗಿದೆ ಅಂತ ನಾವು ಎನ್ಶೋರ್ ಮಾಡಬಹುದು. ಆ ತರ ನಾವು ಈ ಸ್ಟೆಪ್ಸ್ ಅನ್ನು ಫಾಲೋ ಮಾಡ್ತಾ ನಾವು ಇಂಟರ್ನೆಟ್ ಕನೆಕ್ಷನ್ ಮಾಡ್ತೀವಿ. ಓಕೆ, ಈಗ ನಾನು ಬಂದಿದ್ದ ಇಂಟರ್ನೆಟ್ ಅನ್ನ ಈಗ ಅಸ್ಯೂಮ್ ಮಾಡಿ ನನ್ನ ಕಂಪ್ಯೂಟರ್ ಏನಿದೆ, ಐ ಹ್ಯಾವ್ ಒನ್ ಕಂಪ್ಯೂಟರ್, ಓಕೆ, ಇದ್ರ ಜೊತೆಗೆ ಇನ್ನು 2-3 ಕಂಪ್ಯೂಟರ್ಸ್ ಇದೆ ಅಂತ ಕೊಡಿ. ಓಕೆ, ದಿಸ್ ವಿತ್ ದ ಹೆಲ್ಪ್ ಆಫ್ ಒನ್ ಸ್ವಿಚ್ ಏನಾಗಿದೆ ಅಂದ್ರೆ ಎಲ್ಲಾ ಕಂಪ್ಯೂಟರ್ ಕನೆಕ್ಟ್ ಆಗಿದಾವೆ, ಒಂದಕ್ಕೊಂದು ಕನೆಕ್ಟ್ ಆಗಿದಾವೆ. ಓಕೆ, ದಿಸ್ ಇಸ್ ಮೈ ಕಂಪ್ಯೂಟರ್. ಓಕೆ, ದಿಸ್ ಇಸ್ ಮೈ ಕಂಪ್ಯೂಟರ್. ಈಗ ನಾವೇನ್ ಮಾಡ್ಬೇಕಂದ್ರೆ, ಈ ನನ್ನ ಕಂಪ್ಯೂಟರ್ಗೆ ಏನ್ ಇಂಟರ್ನೆಟ್ ಕನೆಕ್ಟ್ ಆಗಿದೆಯಲ್ಲ ಆ ಇಂಟರ್ನೆಟ್ ಎಲ್ಲರೂ ಯೂಸ್ ಮಾಡ್ಕೋಬೇಕು. ಈ ಎಲ್ಲಾ ಕಂಪ್ಯೂಟರ್ ಯೂಸ್ ಮಾಡ್ಕೋಬೇಕಂದ್ರೆ ನಾನು ಏನ್ ಮಾಡ್ಬೇಕಂದ್ರೆ, ಐ ಹ್ಯಾವ್ ಟು ಶೇರ್ ದಿಸ್ ಇಂಟರ್ನೆಟ್, ಯೂಸ್ ದಿ ಇಂಟರ್ನೆಟ್ ಕನೆಕ್ಷನ್ ಶೇರಿಂಗ್ ಟು ಶೇರ್ ದಿ ಇಂಟರ್ನೆಟ್ ಟು ದಿ ಕ್ಲೈಂಟ್. ಓಕೆ ಓಕೆ, ಕ್ಲೈಂಟ್ ಯೂಸ್ ಮಾಡ್ಬೇಕಂದ್ರೆ ಅಂದ್ರೆ ನಾನು ಹೋಸ್ಟ್ ಅಂಡ್ ದ ಕ್ಲೈಂಟ್ ಯೂಸ್ ಮಾಡ್ಬೇಕಂದ್ರೆ ಬೇರೆ ಅಂದ್ರೆ ಲ್ಯಾನ್ ಅಲ್ಲಿ ಕನೆಕ್ಟ್ ಆಗಿರೋ ಎಲ್ಲಾ ಕಂಪ್ಯೂಟರ್ಗಳು ನನ್ನ ಇಂಟರ್ನೆಟ್ ಅನ್ನು ಯೂಸ್ ಮಾಡ್ಬೇಕಂದ್ರೆ ನಾವು ಈ ಸ್ಟೆಪ್ಸ್ ಅನ್ನ ಫಾಲೋ ಮಾಡಬೇಕು. ದ ಫಸ್ಟ್ ಒನ್ ಈಸ್, ಫಸ್ಟ್ ಏನ್ ಮಾಡ್ಬೇಕಂದ್ರೆ, ಫ್ರಾಮ್ ದಿ ಸ್ಟಾರ್ಟ್ ಮೆನು ಚೂಸ್ ದಿ ಕಂಟ್ರೋಲ್ ಪ್ಯಾನಲ್. ಸ್ಟಾರ್ಟ್ ಮೆನಿಗೆ ಹೋಗ್ಬಿಟ್ಟು ಕಂಟ್ರೋಲ್ ಪ್ಯಾನಲ್ಗೆ ಹೋಗ್ಬೇಕು ನಾವು. ನೆಕ್ಸ್ಟ್ ಏನ್ ಮಾಡ್ಬೇಕಂದ್ರೆ, ಚೂಸ್ ದಿ ನೆಟ್ವರ್ಕ್ ಅಂಡ್ ಇಂಟರ್ನೆಟ್ ಕನೆಕ್ಷನ್, ದೆನ್ ಚೂಸ್ ದಿ ನೆಟ್ವರ್ಕ್ ಕನೆಕ್ಷನ್ಸ್, ರೈಟ್ ಕ್ಲಿಕ್ ದ ಇಂಟರ್ಫೇಸ್ ದಟ್ ಕನೆಕ್ಟ್ಸ್ ಟು ದಿ ಇಂಟರ್ನೆಟ್ ಅಂಡ್ ಚೂಸ್ ದಿ ಪ್ರಾಪರ್ಟಿ. ಇದರಲ್ಲಿ ನಾವು ಏನ್ ಮಾಡ್ಬೇಕಂದ್ರೆ ನೆಟ್ವರ್ಕ್ ಅಂಡ್ ಇಂಟರ್ನೆಟ್ ಕನೆಕ್ಷನ್ಗೆ ಹೋಗಬೇಕು. ನೆಕ್ಸ್ಟ್ ತದನಂತರ ನೆಟ್ವರ್ಕ್ ಕನೆಕ್ಷನ್ಗೆ ಹೋಗಬೇಕು. ನೆಟ್ವರ್ಕ್ ಕನೆಕ್ಷನ್ ಹೋಗ್ಬಿಟ್ಟು ಅದರ ಮೇಲೆ ರೈಟ್ ಕ್ಲಿಕ್ ಮಾಡಿದ ನಂತರ ಅದರಲ್ಲಿ ಚೂಸ್ ಪ್ರಾಪರ್ಟಿ ಇಂಟರ್ನೆಟ್ ಅಲ್ಲಿ ಹೋಗಿ ಕನೆಕ್ಟ್ ಟು ದಿ ಇಂಟರ್ನೆಟ್ ಅಂತ ಹೋಗಿ ಚೂಸ್ ಪ್ರಾಪರ್ಟಿ ಅಂತ ಕ್ಲಿಕ್ ಮಾಡಬೇಕು. ಓಕೆ, ಇದನ್ನ ನಾನು ಡೆಮೋ ಮುಖಾಂತರ ವಿತ್ ಸ್ಕ್ರೀನ್ ನಾನು ಈ ನೆಕ್ಸ್ಟ್ ವಿಡಿಯೋದಲ್ಲಿ ಈ ಸೆಷನ್ ಮುಗಿದ ನಂತರ ವಿಡಿಯೋದಲ್ಲಿ ತೋರಿಸ್ಕೊಡ್ತೇನೆ. ನೆಕ್ಸ್ಟ್ ಏನ್ ಮಾಡ್ಬೇಕಂದ್ರೆ, ಮೇಕ್ ಸರ್ಟನ್ ದಟ್ ಚೆಕ್ ಬಾಕ್ಸಸ್ ಫಾರ್ ಕ್ಲಿಕ್ ಫಾರ್ ಮೈಕ್ರೋಸಾಫ್ಟ್ ನೆಟ್ವರ್ಕ್ಸ್. ಓಕೆ, ಅಂಡ್ ಫೈಲ್ ಅಂಡ್ ಪ್ರಿಂಟರ್ ಶೇರಿಂಗ್, ಪ್ರಿಂಟ್ ಶೇರ್ ಫಾರ್ ದಿ ಮೈಕ್ರೋಸಾಫ್ಟ್ ನೆಟ್ವರ್ಕ್, ಎರಡೂ ಕೂಡ ಅನ್ಚೆಕ್ ಮಾಡಬೇಕು, ನಮ್ಗೆ ಇದು ಅವಶ್ಯಕತೆ ಇಲ್ಲ. ಇವೆರಡೂ ಆಪ್ಷನ್ ಅನ್ನು ನಾನು ಅನ್ಚೆಕ್ ಮಾಡಬೇಕು. ಚೆಕ್ ಅನ್ಚೆಕ್ ಅಂದ್ರೆ ಈ ತರ ಬಾಕ್ಸ್ ಇರುತ್ತೆ, ಇಲ್ಲಿ ಟಿಕ್ ಮಾರ್ಕ್ ಮಾಡಿದ್ರೆ ದಿಸ್ ಇಸ್ ಚೆಕ್, ಈ ಟಿಕ್ ಮಾರ್ಕ್ ಇದ್ದಿದ್ದನ್ನ ನಾವು ತೆಗೆದ್ವಿ ಅಂದ್ರೆ ದಟ್ ಈಸ್ ದಿ ಅನ್ಚೆಕ್. ದಿಸ್ ಇಸ್ ದಿ ಥರ್ಡ್ ಸ್ಟೆಪ್. ನಾವು ಕಮಿಂಗ್ ಟು ದಿ ನೆಕ್ಸ್ಟ್ ಸ್ಟೆಪ್, ಟು ಎನೇಬಲ್ ದಿ ಇಂಟರ್ನೆಟ್ ಶೇರಿಂಗ್, ಇಂಟರ್ನೆಟ್ ಕನೆಕ್ಷನ್ ಶೇರಿಂಗ್, ವಿ ಹ್ಯಾವ್ ಟು ಗೋ ಟು ದಿ ಅಡ್ವಾನ್ಸ್ ಟ್ಯಾಬ್. ಅಡ್ವಾನ್ಸ್ ಟ್ಯಾಬ್ ಅಲ್ಲಿ ಹೋಗ್ಬಿಟ್ಟು, ಒನ್ಸ್ ಅಗೇನ್ ಐ ರಿಪೀಟ್, ಎನೇಬಲ್ ICS, ಕ್ಲಿಕ್ ದಿ ಅಡ್ವಾನ್ಸ್ ಟ್ಯಾಬ್ ಆಫ್ ದಿ ಇಂಟರ್ಫೇಸ್ ಡೈಲಾಗ್ ಅಂಡ್ ಚೆಕ್ ದಿ ಬಾಕ್ಸ್ ಲೇಬಲ್ ಅಲೌ ಅದರ್ ಯೂಸರ್ ಟು ಕನೆಕ್ಟ್ ಥ್ರೂ ದಿಸ್ ಕಂಪ್ಯೂಟರ್ ಇಂಟರ್ನೆಟ್ ಕನೆಕ್ಷನ್ ಅಂಡ್ ಅನ್ಚೆಕ್ ದಿ ಬಾಕ್ಸ್ ಲೇಬಲ್ ದಟ್ ಈಸ್ ಅಲೌ ಯೂಸರ್ ಟು ಕಂಟ್ರೋಲ್ ಆರ್ ಡಿಸೇಬಲ್ ದಿ ಶೇರ್ಡ್ ಇಂಟರ್ನೆಟ್ ಕನೆಕ್ಷನ್. ಅಂದ್ರೆ ಇದರಲ್ಲಿ ಏನ್ ಹೇಳ್ತಾ ಇದೀವಿ ಅಂದ್ರೆ, ಅಡ್ವಾನ್ಸ್ ಆಪ್ಷನ್ಗೆ ಹೋಗ್ಬಿಟ್ಟು ನಾವು ಏನ್ ಮಾಡ್ಬೇಕಂದ್ರೆ, ಇಲ್ಲೇ ಈ ಅಲೌ ಅದರ್ ಯೂಸರ್ ಟು ಕನೆಕ್ಟ್ ಥ್ರೂ ದಿಸ್ ಕಂಪ್ಯೂಟರ್ ಇಂಟರ್ನೆಟ್ ಕನೆಕ್ಷನ್ ಅನ್ನ ಚೆಕ್ ಮಾಡಬೇಕು. ಅದೇ ರೀತಿ ಅಲೌ ಅದರ್ ಯೂಸರ್ ಟು ಕಂಟ್ರೋಲ್ ಆರ್ ಡಿಸೇಬಲ್ ಶೇರ್ಡ್ ಕನೆಕ್ಷನ್ ಅನ್ನ ಅನ್ಚೆಕ್ ಮಾಡಬೇಕು. ಇಟ್ ಇಸ್ ಡಿಪೆಂಡ್ ಆನ್ ದಿ ರಿಕ್ವೈರ್ಮೆಂಟ್, ನೀವು ಬೇಕಾದ್ರೆ ಚೆಕ್ ಮಾಡಬಹುದು, ಅನ್ಚೆಕ್ ಕೂಡ ಮಾಡಬಹುದು. ನೆಕ್ಸ್ಟ್ ಏನ್ ಮಾಡ್ಬೇಕಂದ್ರೆ, ಕಾನ್ಫಿಗರ್ ದಿ ಅದರ್ ಕ್ಲೈಂಟ್ ಕಂಪ್ಯೂಟರ್ ಟು ಆಪ್ಟೇನ್ ದಿ IP ಅಡ್ರೆಸ್ ಆಟೋಮೆಟಿಕಲಿ, ಅದನ್ನ ನಾವು ಟಿಕ್ ಮಾಡಬೇಕು. ಇದರಲ್ಲಿ ಏನಾಗುತ್ತಂದ್ರೆ ವೆರಿ ಇಂಪಾರ್ಟೆಂಟ್, ನಾವು ಒಂದ್ಸಲ ಈ ಆಪ್ಷನ್ ಅನ್ನ ಟಿಕ್ ಮಾಡಿದ ನಂತರ ನನ್ನ ಕಂಪ್ಯೂಟರ್ IP ಅಡ್ರೆಸ್ ಆಟೋಮೆಟಿಕಲಿ ಚೇಂಜ್ ಆಗುತ್ತೆ. ಆಟೋಮೆಟಿಕಲಿ ಚೇಂಜ್ ಯಾಕೆ ಆಗುತ್ತಂದ್ರೆ, ಈಗ ನಾನು ಹೇಳಿದ ಪ್ರಕಾರ ನನ್ನ ಕಂಪ್ಯೂಟರ್ ಲ್ಯಾನ್ ಅಲ್ಲಿ ಕನೆಕ್ಟ್ ಆಗಿರುತ್ತೆ, ಲ್ಯಾನ್ ಅಲ್ಲಿ ಯಾವುದೇ ಒಂದು ರೌಟರ್ ಕನೆಕ್ಟ್ ಆಗಿರುತ್ತೆ. ರೌಟರ್ ಏನ್ ಮಾಡುತ್ತಂದ್ರೆ, ಬೈ ಯೂಸಿಂಗ್ DHCP ಪ್ರೋಟೋಕಾಲ್, ಡೈನಾಮಿಕ್ ಹೋಸ್ಟ್ ಕಂಟ್ರೋಲ್ ಪ್ರೋಟೋಕಾಲ್, ನನ್ನ ಕಂಪ್ಯೂಟರ್ಗೆ ಒಂದು ಡೈನಾಮಿಕಲಿ ಒಂದು IP ಅಡ್ರೆಸ್ ಅನ್ನು ಅಸೈನ್ ಮಾಡುತ್ತೆ. ಅದೇ ರೀತಿ ಬೇರೆ ಕಂಪ್ಯೂಟರ್ಗೂ ಕೂಡ ಡೈನಾಮಿಕಲಿ ಒಂದು IP ಅಡ್ರೆಸ್ ಕೂಡ ಅಸೈನ್ ಮಾಡುತ್ತೆ. ಅದಕ್ಕೆ ನಾವು ಏನ್ ಮಾಡ್ಬೇಕಂದ್ರೆ, ಕಾನ್ಫಿಗರ್ ದಿ ಅದರ್ ಕ್ಲೈಂಟ್ ಕಂಪ್ಯೂಟರ್ ಟು ಆಪ್ಟೇನ್ ದಿ IP ಅಡ್ರೆಸ್ ಆಟೋಮೆಟಿಕಲಿ ಅನ್ನ ನಾವು ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಆಫ್ಟರ್ ದಟ್ ಇಲ್ಲಿ ನಾವು ನೋಡಬಹುದು, ಯೂಸ್ ದಿ ಇಂಟರ್ನೆಟ್ ಕನೆಕ್ಷನ್ ಶೇರಿಂಗ್ ಟು ಶೇರ್ ದಿ ಇಂಟರ್ನೆಟ್ ಟು ದಿ ಕ್ಲೈಂಟ್. ಇಲ್ಲಿ ನಾವು ನೋಡಬಹುದು, ನಾನು ಹೇಳಿದೆಯಲ್ಲ ಆ ಶೇರಿಂಗ್ ಆಪ್ಷನ್ ಅಲ್ಲಿ ನಾವು ಏನ್ ಮಾಡ್ತಾ ಇದೀವಿ ಅಂದ್ರೆ, ಅಲೌ ಅದರ್ ನೆಟ್ವರ್ಕ್ ಯೂಸರ್ ಟು ಕನೆಕ್ಟ್ ಥ್ರೂ ದಿಸ್ ಕಂಪ್ಯೂಟರ್ ಇಂಟರ್ನೆಟ್ ಕನೆಕ್ಷನ್, ಅದನ್ನ ನಾವು ಟಿಕ್ ಮಾಡಿಬಿಟ್ಟು ಅಲೌ ಅದರ್ ನೆಟ್ವರ್ಕ್ ಯೂಸರ್ ಟು ಕಂಟ್ರೋಲ್ ಆರ್ ಡಿಸೇಬಲ್ ಶೇರ್ಡ್ ಕನೆಕ್ಷನ್ ಅನ್ನ ಟಿಕ್ ಮಾಡಿಬಿಟ್ಟು
ನಾವು ಕೆಳಗಡೆ ಓಕೆ ಅಂಡ್ ಅಪ್ಲೈ ಅಂತಿರುತ್ತೆ, ಇಲ್ಲೇ ಓಕೆ ದೆನ್ ಇಲ್ಲಿ ಅಪ್ಲೈ ಅಂತ ಕೂಡ ಬರೆದಿರ್ತಾರೆ. ಓಕೆ ಅಪ್ಲೈ ಅಂತ ಬರೆದಿರ್ತಾರೆ. ಓಕೆ ಅದನ್ನ ನಾನು ಸೆಲೆಕ್ಟ್ ಮಾಡಿಬಿಟ್ಟೆ ಅಂದರೆ ದಟ್ ದೆನ್ ಈಗ ನನ್ನ ಲ್ಯಾನ್ ಅಲ್ಲಿ ಫಾರ್ ಎಕ್ಸಾಂಪಲ್ ನಾನು ಹೇಳಿದೆಲ್ಲ ಇದು ಒಂದು ನನ್ನ ಕಂಪ್ಯೂಟರ್, ಇಲ್ಲಿ ರೌಟರ್ ಕನೆಕ್ಟ್ ಆಗಿರುತ್ತೆ. ಓಕೆ ಈ ಕಂಪ್ಯೂಟರ್ಗೆ ಆರ್ ದಿಸ್ ಥ್ರೂ ರೌಟರ್ ಏನಾಗಿರುತ್ತೆ ಅಂದರೆ ಇಂಟರ್ನೆಟ್ ಕನೆಕ್ಷನ್ ಬಂದಿರುತ್ತೆ ನನ್ನ ಕಂಪ್ಯೂಟರ್ಗೆ. ಓಕೆ ಇಲ್ಲೇ ಕನೆಕ್ಟ್ ಆಗಿ ಎಲ್ಲ ರೌಟರ್ ಪಿ ಸಿ ಕೂಡ ಈಗ ಇಂಟರ್ನೆಟ್ ಅನ್ನ ಯೂಸ್ ಮಾಡಬಹುದು. ಅದು ಯಾವಾಗ ಆಗುತ್ತಂದ್ರೆ ವೆನ್ ಐ ಶೇರ್ ದಿಸ್ ಇಂಟರ್ನೆಟ್ ವಿತ್ ದಿಸ್ ಕಂಪ್ಯೂಟರ್. ಓಕೆ ಡಿಯರ್ ಸ್ಟೂಡೆಂಟ್ಸ್, ದಿಸ್ ಈಸ್ ಹೌ ವಿ ಎಸ್ಟಾಬ್ಲಿಷ್ ದಿ ಇಂಟರ್ನೆಟ್ ಕನೆಕ್ಷನ್ ಅಂಡ್ ದಿಸ್ ಈಸ್ ಹೌ ವಿ ಶೇರ್ ದಿ ಇಂಟರ್ನೆಟ್ ವಿತ್ ಅದರ್ ಕಂಪ್ಯೂಟರ್. ವಾಟ್ ವಿ ಕನ್ಕ್ಲೂಡ್ ದಟ್ ಹಿಯರ್ ವಿ ಕನ್ಕ್ಲೂಡ್ ದಟ್ ಇಂಟರ್ನೆಟ್ ಸೆಟಪ್ ಯೂಸಿಂಗ್ ಪಿ ಎಸ್ ಟಿ ಎನ್ ಲೈನ್ ಆರ್ ಡಬ್ಲ್ಯೂ ಎಲ್ ಎಲ್ ಆರ್ ಬ್ರಾಡ್ಬ್ಯಾಂಡ್ ಅಂಡ್ ಇಂಟರ್ನೆಟ್ ಅಕೌಂಟ್ ಶೇರ್ ಇಂಟರ್ನೆಟ್ ಥ್ರೂ ಲ್ಯಾನ್ ಈಸ್ ಪರ್ಫಾರ್ಮ್ಡ್ ಅಂದ್ರೆ ನಾ ಇಲ್ಲಿ ಇದರಲ್ಲಿ ಏನ್ ಹೇಳ್ತಾ ಇದ್ದೆ ಅಂದ್ರೆ ಕನ್ಕ್ಲೂಷನ್ ಏನಂದ್ರೆ ನಾವು ಬ್ರಾಡ್ಬ್ಯಾಂಡ್ ಡೈಲಪ್ ಕನೆಕ್ಷನ್ ಯೂಸ್ ಮಾಡಿಬಿಟ್ಟು ಇಂಟರ್ನೆಟ್ ಇನ್ಸ್ಟಾಲೇಷನ್ ಮಾಡಿದ್ದೀವಿ, ಇಂಟರ್ನೆಟ್ ಅನ್ನ ಸೆಟಪ್ ಮಾಡಿದ್ವಿ. ಅದೇ ರೀತಿ ಸೆಟಪ್ ಆಗಿದ ಇಂಟರ್ನೆಟ್ ಅನ್ನ ನಾವು ಏನ್ ಮಾಡಿದ್ವಿ ಅಂದ್ರೆ ಬೇರೆ ಕಂಪ್ಯೂಟರ್ ಜೊತೆಗೂ ಕೂಡ ನಾವು ಇದನ್ನ ಶೇರ್ ಮಾಡಿದೀವಿ ಸಾಫ್ಟ್ವೇರ್ ಮುಖಾಂತರ. ಓಕೆ ನಾವು ಡಿಯರ್ ಸ್ಟೂಡೆಂಟ್ಸ್, ಇಟ್ ಈಸ್ ಆಲ್ ಅಬೌಟ್ ಕನ್ಕ್ಲೂಷನ್. ನಾವು ಇನ್ ಆರ್ಡರ್ ಟು ಟೆಸ್ಟ್ ಯುವರ್ ಅಂಡರ್ಸ್ಟ್ಯಾಂಡಿಂಗ್ ಆಫ್ ದಿಸ್ ಪರ್ಟಿಕ್ಯುಲರ್ ಎಕ್ಸ್ಪೀರಿಮೆಂಟ್ ನಾವು ಯು ವಿಲ್ ಟೇಕ್ ಸಮ್ ಎಂ ಸಿ ಕ್ಯೂ, ದಟ್ ಈಸ್ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್. ಲೆಟ್ಸ್ ಬಿಗಿನ್ ವಿತ್ ದಿ ಫಸ್ಟ್ ಕ್ವಶನ್. ದ ಫಸ್ಟ್ ಕ್ವಶನ್ ಈಸ್ ಆಸ್ ಫಾಲೋಸ್, ಡಿ ಎಸ್ ಎಲ್ ಮಾಡಮ್ ಸ್ಟ್ಯಾಂಡ್ಸ್ ಫಾರ್. ಡಿ ಎಸ್ ಎಲ್ ಮಾಡಮ್ ಫುಲ್ ಫಾರ್ಮ್ ಏನು? ಡಿಜಿಟಲ್ ಸಬ್ಸ್ಕ್ರೈಬರ್ ಲೈನ್, ಡಾಟಾ ಸಬ್ಸ್ಕ್ರೈಬರ್ ಲೈನ್, ಬೋತ್ ಎ ಅಂಡ್ ಬಿ ಅಂಡ್ ನನ್ ಆಫ್ ದಿ ಅಬೌವ್. ಡಿಯರ್ ಸ್ಟೂಡೆಂಟ್ಸ್, ವಿ ಹಾವ್ ಫೋರ್ ಆಪ್ಷನ್ ಹಿಯರ್. ಫಸ್ಟ್ ಒನ್ ಈಸ್ ಡಿಜಿಟಲ್ ಸಬ್ಸ್ಕ್ರೈಬರ್ ಲೈನ್, ಸೆಕೆಂಡ್ ಒನ್ ಈಸ್ ಡಾಟಾ ಸಬ್ಸ್ಕ್ರೈಬರ್ ಲೈನ್, ಥರ್ಡ್ ಒನ್ ಈಸ್ ಬೋತ್ ಎ ಅಂಡ್ ಬಿ ಅಂಡ್ ಫೋರ್ತ್ ಒನ್ ಈಸ್ ನನ್ ಆಫ್ ದಿ ಅಬೌವ್. ಟ್ರೈ ಟು ಥಿಂಕ್ ಅಂಡ್ ಟ್ರೈ ಟು ಆನ್ಸರ್ ದಿಸ್ ಕ್ವಶನ್. ದ ಕರೆಕ್ಟ್ ಆನ್ಸರ್ ಆಫ್ ದಿಸ್ ಕ್ವಶನ್ ಈಸ್ ಡಿಜಿಟಲ್ ಸಬ್ಸ್ಕ್ರೈಬರ್ ಲೈನ್. ಡಿ ಎಸ್ ಎಲ್ ಮಾಡಮ್ ಸ್ಟ್ಯಾಂಡ್ಸ್ ಫಾರ್ ಡಿಜಿಟಲ್ ಸಬ್ಸ್ಕ್ರೈಬರ್ ಲೈನ್, ದಟ್ ಈಸ್ ಆನ್ಸರ್ ಎ. ಒನ್ಸ್ ಅಗೇನ್ ಐ ರಿಪೀಟ್, ಡಿ ಎಸ್ ಎಲ್ ಮಾಡಮ್ ಸ್ಟ್ಯಾಂಡ್ಸ್ ಫಾರ್ ಡ್ಯಾಶ್, ಆನ್ಸರ್ ಈಸ್ ಡಿಜಿಟಲ್ ಸಬ್ಸ್ಕ್ರೈಬರ್ ಲೈನ್. ನಾವು ವಿ ವಿಲ್ ಟೇಕ್ ನೆಕ್ಸ್ಟ್ ಕ್ವಶನ್. ಎ ಡಿ ಎಸ್ ಎಲ್ ಸ್ಟ್ಯಾಂಡ್ಸ್ ಫಾರ್, ಎ ಡಿ ಎಸ್ ಎಲ್ ಸ್ಟ್ಯಾಂಡ್ಸ್ ಫಾರ್, ಎ ಡಿ ಎಸ್ ಎಲ್ ಸ್ಟ್ಯಾಂಡ್ಸ್ ಫಾರ್. ಆಪ್ಷನ್ಸ್ ಆರ್ ರೌಟರ್, ಇಟ್ ಮಸ್ಟ್ ಬಿ ಅಸಿಮೆಟ್ರಿಕ್, ಇಟ್ ಮಸ್ಟ್ ಬಿ ಅಸಿಮೆಟ್ರಿಕ್, ಓಕೆ ಆರ್ ಐ ಕ್ಯಾನ್ ಆಲ್ಸೋ ರೈಟ್ ಅಸಿಂಕ್ರೋನಸ್. ಓಕೆ ಎ ಡಿ ಎಸ್ ಎಲ್ ಸ್ಟ್ಯಾಂಡ್ಸ್ ಫಾರ್ ಡ್ಯಾಶ್. ಆಪ್ಷನ್ ಒನ್ ಈಸ್ ರೌಟರ್, ಸೆಕೆಂಡ್ ಒನ್ ಈಸ್ ಅಸಿಂಕ್ರೋನಸ್ ಆರ್ ಅಸಿಮೆಟ್ರಿಕ್ ಡಿಜಿಟಲ್ ಸಬ್ಸ್ಕ್ರೈಬರ್ ಲೈನ್, IP configuration or all of the above. The correct answer of this question is asynchronous digital subscriber line or asymmetric digital subscriber line. The next question is ADSL allow you to download data dash upload and hence it is called asymmetric. Why it is called asymmetric? ADSL allow you to download data with dash upload speed and hence it is called asymmetric. Why it is called asymmetric? Why it is called asymmetric? Options are whether it multiply the upload data or faster the upload data is faster or slower or none of the above. We have four options. Try to think, dear students, and try to answer this question. The right answer of this question is faster than. ADSL allow you to download data faster than upload. Okay, faster than upload. Hence it is called asymmetric modem. Next, what is modem stands for? What is modem stands for? Modem stands for, we know its functionality, it usually converts analog to digital form and vice versa. And what are all the, it has four options. Number one is multiplexer and demultiplexer. Number B is modulator and demodulator. C is both A and B, and D is none of the above. Totally we have four options here. Its answer is modulator and demodulator. The last question is dash transforms the digital information from your computer into analog signal and that can transmit over wires and it can translate incoming analog signal back to digital. Okay, what device we use here to convert incoming data from analog data to digital data and vice versa?
ಇಲ್ಲಿ ನಾವು ಯಾವ ಡಿವೈಸ್ ಅನ್ನ ಯೂಸ್ ಮಾಡ್ತೀವಿ ಟು ಕನ್ವರ್ಟ್ ಅನಲಾಗ್ ಡಾಟಾ ಅನ್ನ ಡಿಜಿಟಲ್ ಡಾಟಾಗೆ ಅಂಡ್ ವೈಸ್ ವರ್ಸಾ. ದ ಆಪ್ಷನ್ಸ್ ಆರ್ ಆಸ್ ಫಾಲೋಸ್. ನಂಬರ್ ಒನ್ ಈಸ್ ಲ್ಯಾನ್ ಇಥರ್ನೆಟ್ ಪೋರ್ಟ್, ನಂಬರ್ ಟೂ ಈಸ್ ವ್ಯಾನ್ ಇಥರ್ನೆಟ್ ಪೋರ್ಟ್, ನಂಬರ್ ಸಿ ಈಸ್ ಮಾಡಮ್, ಅಂಡ್ ದ ಲಾಸ್ಟ್ ಒನ್ ಈಸ್ ಆಲ್ ಆಫ್ ದಿ ಅಬೌವ್. ದ ಕರೆಕ್ಟ್ ಆನ್ಸರ್ ಆನ್ ದಿಸ್ ಕ್ವಶನ್ ಈಸ್ ಮಾಡಮ್. ಮಾಡಮ್ ಕನ್ವರ್ಟ್ಸ್, ಇಟ್ ಈಸ್ ಮಾಡ್ಯುಲೇಟರ್ ಅಂಡ್ ಡಿಮಾಡ್ಯುಲೇಟರ್. ಇಟ್ ವರ್ಕ್ಸ್ ವೆರಿ ರೆಸ್ಪಾನ್ಸಿಬಲಿ. ಇಟ್ ಕನ್ವರ್ಟ್ಸ್ ಅನಲಾಗ್ ಡಾಟಾ ಇಂಟು ಡಿಜಿಟಲ್ ಡಾಟಾ, ಅಂಡ್ ದ ವಾಟ್ ಎವರ್ ಡಿಜಿಟಲ್ ಡಾಟಾ ಈಸ್ ಟ್ರಾನ್ಸ್ಮಿಟೆಡ್ ಫ್ರಮ್ ಕಂಪ್ಯೂಟರ್ ಬ್ಯಾಕ್ ಟು ಟೆಲಿಫೋನ್ ಲೈನ್, ಇಟ್ ಈಸ್ ಬೀನ್ ಕನ್ವರ್ಟೆಡ್ ಫ್ರಮ್ ಡಿಜಿಟಲ್ ಟು ಅನಲಾಗ್ ವಿತ್ ದ ಹೆಲ್ಪ್ ಆಫ್ ಮಾಡಮ್. ಡಿಯರ್ ಸ್ಟೂಡೆಂಟ್ಸ್, ದಿಸ್ ಈಸ್ ಆಲ್ ಅಬೌಟ್ ದಿಸ್ ಸೆಷನ್. ಐ ಆಮ್ ಮುಸ್ತಾಕ್ ಕುನ್ನೂರ್, ಲೆಕ್ಚರರ್ ಫ್ರಮ್ ಗವರ್ಮೆಂಟ್ ಪಾಲಿಟೆಕ್ನಿಕ್ ಮುಂಡಗೋಡ್, ಉತ್ತರ ಕನ್ನಡ ಡಿಸ್ಟಿಕ್ಟ್. ಇಫ್ ಯು ಹ್ಯಾವ್ ಎನಿ ಸಜೆಷನ್ಸ್ ರಿಲೇಟೆಡ್ ಟು ಕಂಟೆಂಟ್, ಟೂಲ್ಸ್, ಫಾರ್ಮ್ಯಾಟ್ ಅಂಡ್ ಅಬೌಟ್ ದಿಸ್ ಸೆಷನ್, ಪ್ಲೀಸ್ ಡೂ ರೈಟ್ ಯುವರ್ ಫೀಡ್ಬ್ಯಾಕ್ ಅಂಡ್ ಸಜೆಷನ್ ಟು lms.dtek@gmail.com. ಥ್ಯಾಂಕ್ ಯು. ಡಿಯರ್ ಸ್ಟೂಡೆಂಟ್ಸ್, ನೌ ಐ ವಿಲ್ ಶೋ ಯು ಹೌ ಟು ಸೆಟ್ ಅಪ್ ಇಂಟರ್ನೆಟ್ ಯೂಸಿಂಗ್ ಡೈಲಪ್. And I will also show you, once we set up the internet using dial-up connection, how to share the same internet connection with other computers. Let's begin with this. How to set up internet connection using modem and dial-up connection. First, go to the start menu, control panel. In control panel, select network connections. Here we can see that, go to create a new connection, click on next, and here select connect to the internet, click on next, and here set up my connection manually and connect using broadband connection with required username and password, select it and click on next. Here we have to write the ISP name. I am writing it as my connection. Click on next, and here we have to enter the username and password given by ISP. That is, ISP means internet service provider. We have to enter username and password provided by the ISP, provided by your ISP, that is internet service provider. I will enter its username as username, and password is given by the ISP. Once again I enter the password for confirmation and click on next, and add the shortcut to this connection to my desktop, click on finish, and here it pops up. Enter the username and password, click on connect. Here I am entering username and password, click on connect. This connects the internet. Now I will show you how to share this internet through LAN connection. Let's begin. Here it is again Windows XP. First I will go to start menu, go to control panel, then go to again network connections, and here you can see that two icons are there. My system is already connected in the line, and it also has the internet connection. Now I will go to LAN connection. I will check my properties. I will check my IP address. Here you can see that my IP address is 192.168.1.70. Just note it down. We also have subnet mask, default gateway. Click on cancel. Again click on cancel. Now it's time to share the internet with other systems. To share the internet, we have to go to the internet connected icon, that is broadband. Click on properties. Here we find menu option. Go to advanced. In internet connection sharing, we have three options. Allow other network user to connect to this computer, internet connection, click on this. Once you click on this, you will get this pop-up. This says that we have to use username and password for this connection, and we have to save it. Or other means, I can say that whenever we logged in this to computer, then only the other computer can use my internet, otherwise they cannot use it. Click on OK. I'm clicking it, click on OK.
Similarly, allow other network user to control or disable the shared connection. Totally, we have three options. Allow other network user to control or disable the shared connection. I have checked it. Click on OK. Once you click OK, it will say that DHCP, that means dynamic host control protocol, will going to assign IP address to our computer. Earlier the IP address was different. Now the IP address is 192.168.0.1. Automatically is going to assign the address. We have to click OK. And this is how we share the internet with other computer. Now the computers which are connected in the network can use my internet or can use my internet connection. Here one more option we have to change. Instead of me only, I have to make it anyone who uses this computer. I have to make it anyone who uses this computer. Click on it and enter the password. Click on connect. Now the computer which are connected to my LAN connection, everyone can use this internet. Dear students, this is how we establish the internet connection using dial-up and we share the internet connection. And the last one is, now I will show you IP of this computer where automatically it got changed. Here we can see that now IP is 192.168.0.1. This is assigned by DHCP. Thank you, dear students.